ಇಲ್ಲಿ ನೆರೆದಿರುವಂತಹ ಎಲ್ಲ ಸಹೋದರರಿಗೂ ಸಹೋದರಿಯರಿಗೂ ಮತ್ತು ಮಹಾತ್ಮರಿಗೂ ನನ್ನ ವಂದನೆಗಳು. ಭಗವದ್ಗೀತೆಯ 17ನೇ ಅಧ್ಯಾಯಕ್ಕೆ ನಾವು ಪಾದಾರ್ಪಣೆ ಮಾಡಿದ್ದೇವೆ. ಭಗವದ್ಗೀತೆಯ 16ನೇ ಅಧ್ಯಾಯದಲ್ಲಿ ದೈವಾಸುರ ಸಂಪತ್ತು ಈ ಭಾಗ ಯೋಗದಲ್ಲಿ ಭಗವಂತ ದೈವಿ ಸಂಪತ್ತು ಮತ್ತು ಅಸುರಿ ಸಂಪತ್ತನ್ನು ವರ್ಣನೆ ಮಾಡಿದ. ನಾವು ಅಸುರಿ ಸಂಪತ್ತನ್ನು ನಾವು ಬಯಸೋದು ಸ್ವರ್ಗ, ಆದರೆ ಮಾಡೋ ಕೆಲಸ ಅಸುರ ಕೆಲಸ. ಅದಕ್ಕಾಗಿ ನಮ್ಮ ಮನಸ್ಸೇನದ ಗುರಿ ಮುಟ್ಟಬೇಕಾಗಿರುವಂತಹ ಸ್ಥಳ ಸ್ವರ್ಗದ, ಆದರೆ ನಾವು ಹತ್ತು ಬಸ್ರಿ ನರ್ಕದ್ದರೆ. ಅದಕ್ಕಾಗಿ ಭಗವಂತ ಹೇಳ್ತಾನೆ, ಶಾಸ್ತ್ರ ಸಮ್ಮತವಾಗಿರುವಂತಹ ಜೀವನವನ್ನು ನಡೆಸು, ಶಾಸ್ತ್ರವನ್ನು ಪ್ರಮಾಣವಾಗಿಟ್ಟಿಸಿಕೋ. ಶಾಸ್ತ್ರದಂತೆ ನಿನ್ನ ಜೀವನವನ್ನು ಜೀವಿಸಿದ್ದೇ ಆದರೆ ನಿನ್ನ ಜೀವನ ಅನಾಯಾಸವಾಗಿ ಸರಿಯಾದ ಮಾರ್ಗದಲ್ಲಿ ಹೋಗುತ್ತದೆ ಅಂಥೇಳಿ ಭಗವಂತ 16ನೇ ಅಧ್ಯಾಯದ ಕೊನೆಯ ಶ್ಲೋಕದಲ್ಲಿ ಸುಂದರವಾಗಿ ಹೇಳಿದ್ದ. ತಸ್ಮಾತ್ ಆದ್ದರಿಂದ ಅಂದಂಗೆ, ತಸ್ಮಾ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತವು ಜ್ಞಾತ್ವಾ ಶಾಸ್ತ್ರ ವಿಧಾನೋಕ್ತಂ ಕರ್ಮ ಕರ್ತುರ್ವಿಹಾರಸಿ. ನನ್ನ ಮತ ಏನಿದೆ ಅಂತೇಳಿದರೆ, ಶಾಸ್ತ್ರವನ್ನು ಪ್ರಮಾಣವಾಗಿ ಇಟ್ಟುಕೊಂಡು ಶಾಸ್ತ್ರವನ್ನು ತಿಳಿದುಕೊಂಡು ನೀನು ಕರ್ಮವನ್ನು ಮಾಡು ಅಂತ ಹೇಳ್ತಾನೆ. ಇದೇ ಶ್ಲೋಕದಿಂದಲೇ ಅರ್ಜುನ ತನ್ನ ಸಂಶಯವನ್ನು ಪ್ರಶ್ನೆಯನ್ನು ಮುಂದುವರಿಸ್ತಾನೆ. ಶಾಸ್ತ್ರ ಶಾಸ್ತ್ರ ಅಂತ ಎಷ್ಟು ಸಲ ಹೇಳ್ತಾ ಇದೀಯಾ, ನಮ್ಮ ನಿಮ್ಮಂತಹ ಸಾಮಾನ್ಯ ಜನರಿಗೆ ಶಾಸ್ತ್ರನೇ ಗೊತ್ತಿರಂಗಿಲ್ಲ. ಆದರೂ ಸಹಿತ ಅವರು ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿಗಳನ್ನು ಕೂಡ ಮಾಡ್ತಾರೆ. ಆ ಶಾಸ್ತ್ರವನ್ನು ಇಲ್ಲ, ಆದರೆ ಅವರಲ್ಲಿ ಶ್ರದ್ಧೆ ಇದೆ. ಅವರ ಶ್ರದ್ಧೆ ಎಂತಹದ್ದಾಗುತ್ತದೆ ಅಂತೇಳಿ ಮೊದಲನೇ ಶ್ಲೋಕದಲ್ಲಿ ಅವನು ಪ್ರಶ್ನೆಯನ್ನು ಇಡ್ತಾ ಇದ್ದಾನೆ. ಶ್ರದ್ಧೆ ಇಲ್ಲದೆ ಇದ್ದಿದ್ದೇ ಆದರೆ ಅವರ ಗತಿ ಏನಾಗುತ್ತದೆ? ಏ ಶಾಸ್ತ್ರ ವಿಧಿ ಮುಸೃಜ್ಯ, ಶಾಸ್ತ್ರದಲ್ಲಿರುವ ಹೇಳಿರುವಂತಹ ವಿಧಿಯನ್ನು ಬಿಟ್ಟುಕೊಟ್ಟಿರುವಂತಹ ಯಜಂತೆ ಅಂದರೆ ಪೂಜಿಸುತ್ತಾರೆ, ಏನನ್ನು ಶ್ರದ್ಧೆಯಿಂದ ಅವರು ಪೂಜಿಸುತ್ತಾರೆ, ಆದರೆ ಅದರಲ್ಲಿ ಶಾಸ್ತ್ರ ಇಲ್ಲ. ತೇಷಾಂ ನಿಷ್ಠಾತು ಕಾ ಕೃಷ್ಣ, ಅಂದರೆ ಅವರ ನಿಷ್ಠಾ ಸತ್ವನೋ ರಜಸ್ಸನೋ ತಮಸ್ಸನೋ ಅಂತೇಳಿ ಮೂರು ಪ್ರಶ್ನೆಗಳನ್ನು ಇಡ್ತಾ ಇದ್ದಾನೆ. ಅದಕ್ಕಾಗಿ ಇಲ್ಲಿ ಪ್ರಮುಖವಾಗಿ ಏನಿದೆ ಅಂತ ಹೇಳಿದರೆ, ಶ್ರದ್ಧೆ ಇದೆ, ಆದರೆ ಆ ಶ್ರದ್ಧೆ ಎಂಥದ್ದು ಅಂತ ಹೇಳಿದ್ದೆ ಆದರೆ ಅದು ಸಾತ್ವಿಕ ಶ್ರದ್ಧೆಯೋ ರಾಜಸಿಕ ಶ್ರದ್ಧೆಯೋ ತಾಮಸಿಕ ಶ್ರದ್ಧೆಯೋ. ಕೃಷ್ಣ ಒಬ್ಬ ಭವವೈದ್ಯನಾಗಿದ್ದಾನೆ. ಹಿಂಗೆ ಪ್ರಶ್ನೆ ಹೇಳಿದ್ಕೊಳ್ಳೋ ಹಿಂಗೆ ಒಂದು ಶ್ಲೋಕದೊಳಗೆ ಮುಂದಿನ ಶ್ಲೋಕದೊಳಗನ್ನು ಹೇಳಂಗಿಲ್ಲ ರೀ. ಅದಕ್ಕೆ ಅವನು ಡಯಗ್ನೋಸ್ ಮಾಡ್ತಾನೆ, ಅದನ್ನು ಕೂಲಂಕುಷವಾಗಿ ಅದರ ಹಿಂದಿರುವಂತಹ ಭಾವವನ್ನು ಪರಿಶೀಲನೆ ಮಾಡ್ತಾನೆ. ಅದಕ್ಕಾಗಿ ಇಲ್ಲೇ ಶಾಸ್ತ್ರ ಹೇಳಿರುವಂತಹ ನಿಯಮಗಳನ್ನು ಅವರು ಪಾಲಿಸುತ್ತಾರೋ ಏನೋ, ಆದರೂ ಸೂಕ್ಷ್ಮವಾಗಿ ಅವರು ಮಾಡುವಂತಹ ಪೂಜೆ, ಅವರು ಮಾಡುವಂತಹ ಯಜ್ಞ ಯಾಗಾದಿಗಳು ಅದು ಎಂಥದ್ದು ಅಂತ ಹೇಳಿದ್ದೆ ಆದರೆ ಶಂಕರಾಚಾರ್ಯ ಹೇಳ್ತಾರೆ, ಮೊದಲು ಅವರು ಯಾರನ್ನು ಪೂಜಿಸುತ್ತಾರೆ, ಪೂಜಿಸುತ್ತಾರೆ ಯಜಂತೆ ಅಷ್ಟ ಹೇಳಿದ್ದಾನೆ. ಯಾರು ಅವ್ರು ರಾಕ್ಷಸರು ಪೂಜಿಸ್ತಾರೋ, ಏನು ಯಕ್ಷರು ಪೂಜಿಸ್ತಾರೋ, ಏನು ದೇವತೆಗೆ ಪೂಜಿಸ್ತಾರೋ, ಬರೀ ಯಜಂತೆ ಅಷ್ಟೇ ಹೇಳಿದ್ದಾನೆ. ಆ ಯಜಂತೆ ಯಾವ ದೇವತೆಗೆ ಅದರ ತಕ್ಕಂತೆ ಅದರ ಫಲಗಳು ಸಿಗುತ್ತವೆ. ಎರಡನೇದ್ದು ಹೇಳ್ತಾರೆ, ಆ ಪೂಜಕನ ಮನೋಭಾವನೆ ಏನಿದೆ, ಅವ್ರ ಮನೆ ಹಾಳಾಗ್ಲಂತೇಳಿ ನಾವು ಪೂಜೆ ಮಾಡೋದ್ರಿ, ಸತ್ಯ ಪೂಜೆ ಮಾಡಾಗ ಅವ್ರು ಬರೋಬ್ಬರೇ ಆಗ್ಲದೆ ಇಲ್ಲ ರೀ, ಅದು ಭಾವ, ಅದರ ಹಿಂದಿರುವಂತಹ ಭಾವ ರೀ. ಮತ್ತೆ ಹೇಳ್ತಾರೆ ಆ ಪೂಜಾ ಕ್ರಿಯೆಗಳು ಯಾವ ರೀತಿಯಿಂದ ಮಾಡ್ತಾನೆ, ಅವನು ಬೆಳಗ್ಗೆ ಮಾಡ್ತಾನೋ ಸಂಜೆ ಮಾಡ್ತಾನೋ, ಅಥವಾ ಅವನು ಸ್ನಾನ ಮಾಡಿ ಮಾಡ್ತಾನೋ ಸ್ನಾನ ಮಾಡಲಾರ್ದು ಮಾಡ್ತಾನೋ, ಯಜಂತೆ ಅಂದಿದ್ದಾನೆ, ಅದ್ರ ಹಿಂದಿಂದ ಮುಂದಿಂದ ನಮಗೇನು ಗೊತ್ತಿಲ್ಲ ರೀ. ಅದಕ್ಕಾಗಿ ಶಿವಾಜಿ ಮಹಾರಾಜರ ಕಾಲದಲ್ಲಿ ಒಬ್ಬರಿಗೆ ಅರೆಸ್ಟ್ ಮಾಡಿದ್ರಂತ್ರಿ, ಅವನಿಗೆ ಹೇಳಿದ್ರಂತ ತಿನ್ನತಿಲ್ಲ ಧರಾವೆ ಅಂತಿತ್ತಂತ್ರಿ, ಧ ಇದ್ದಿದ್ದ ಅದನ್ನು ಮ ಮಾಡಿಬಿಟ್ಟಿದ್ರಂತ್ರಿ, ಮರಾವೆ ಮಾಡಿಬಿಟ್ಟಿದ್ದ. ಅಂದರೆ ಶಬ್ದಗಳಲ್ಲಿಯೂ ಕೂಡ ಎಷ್ಟೋ ನಮಗೆ ವಿಭಿನ್ನತೆ ಬರುತ್ತದೆ. ಹೀಗಾಗಿ ಕೃಷ್ಣ ಅವನ ಉತ್ತರ ಕೊಡಬೇಕಂತ ಹೇಳಿದರೆ ನಿರ್ದಿಷ್ಟವಾಗಿ ಪೂರ್ಣವಾಗಿ ತಿಳಿದುಕೊಳ್ಳಲಾರದೆ ಅದರ ಬಗ್ಗೆ ಉತ್ತರವನ್ನು ಭಗವಂತ ನೀಡುವುದಿಲ್ಲ. ಅದಕ್ಕಾಗಿ ಹೇಳ್ತಾರೆ ಒಬ್ರಿಗೆ ಯಾರಿಗಾದ್ರೂ ಭಾಳ ತಲೆನೋವುಸಾಗತ್ತೆ ಡಾಕ್ಟರ್ ಹತ್ರ ನಾವು ಓದ್ವಂತೀವಿ ಬರೀ, ಹಾಂ ತಗೋರಿ ಇದು ತಲೆನೋವು ಗುಳಿಗೆ ಅಂತ ಕೊಟ್ಟ ಬಿಡ್ತಾರೆ ಅಂದರೆ ಅವರು,
ಕೊಡಂಗಿಲ್ಲ ರೀ ಅವರು ಮೊದಲು ಕೇಳ್ತಾರೆ ನಿನ್ನೆ ಎಲ್ಲಿ ಊಟ ಮಾಡಿದ್ರಿ ಏನು ಊಟ ಮಾಡಿದ್ರಿ ಹೌದ್ರಿಪ್ಪ ನಾವು ನಿನ್ನೆ ಪಾರ್ಟಿ ಹೋಗಿದ್ವಿ ರಾತ್ರಿ 12 ಗಂಟೆಗೆ ಊಟ ಮಾಡಿದ್ವಿ 2 ಗಂಟೆಗೆ ಮಲ್ಕೊಂಡಿದ್ವಿ ಅದೂ ಕಾರಣ ಎರಡನೇದು ಹೇಳ್ತಾರೆ ಅತಿ ಕರ್ಕಶ ಶಬ್ದಗಳಿಂದಲೂ ಕೂಡ ಇಲ್ರಿ ಮನೆ ಕಟ್ಸಾಕತ್ತೇವ್ರಿ ಎಲ್ಲ ಏನ್ರಿ ಕಲ್ಲಿಗೆಲ್ಲ ಏನೇನೋ ಪಾಲಿಶ್ ಮಾಡಾಕತ್ತಾರೆ ಕೊಯ್ ಅಂತ ಹೇಳ್ತೀವಿ ಚಲೋ ಕೆಟ್ಟ ಶಬ್ದ ಬರ್ತೈತ್ರಿ ಅದರಿಂದನೂ ಕೂಡ ತಲೆನೋವು ಬಂದಿರ್ಬೋದು ಮತ್ತೊಂದೇನಂತ ಹೇಳಿದ್ರೆ ಕೆಲವು ಮಂದಿಗೆ ಗದ್ದದೊಳಗೆ ಹೋದ್ರೆ ಆಗಂಗಿಲ್ಲ ರೀ ಜಾತ್ರೆಗೆ ಹೋದ್ವಿ ಮಾರ್ಕೆಟ್ಗೆ ಹೋದ್ವಿ ಅಲ್ಲಿ ಶುದ್ಧವಾದ ಗಾಳಿ ಇಲ್ಲಪ್ಪ ಅಂದ್ರೂ ಸಹಿತ ತಲೆನೋವಿಸ್ತೈತ್ರಿ ಇನ್ನು ಕೆಲವರಿಗೆ ರೀ ಮಲಬದ್ಧತೆ ಆಗದೇ ಇದ್ದರೂ ಸಹಿತ ತಲೆನೋವು ಇರ್ತೈತಿ ಅವನ ಯಾವುದರಿಂದ ಇದು ತಲೆನೋವು ಬಂದಿದೆ ಅಂತೇಳಿ ಅವರಿಗೆಲ್ಲ ಹಿಂದು ಮುಂದು ಎಲ್ಲ ಪ್ರಶ್ನೆ ಕೇಳಿದ ನಂತರ ಹೇಗೆ ಅವರಿಗೆ ಔಷಧಿಯನ್ನು ಕೊಡ್ತಾನೋ ಹಾಗೆ ಭಗವಂತನು ಕೂಡ ಒಂದು ಶಬ್ದವನ್ನು ಪ್ರಶ್ನೆ ಕೇಳ್ತಾ ಇದ್ದಾನೆ ಅಂತ ಹೇಳಿದರೆ ಆ ಇಡೀ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕೇ ಒಂದು ಅಧ್ಯಾಯ ಮಾಡ್ತಾನೆ ಇದು ಒಂದೇ ಶ್ಲೋಕ ರೀ ಆದ್ರ ಉತ್ತರ ಒಂದು ಅಧ್ಯಾಯ ತನಕ ಅದಕ್ಕಾಗಿ ಸದ್ಯದ ಒಂದು ಕಂಡಿದ್ದೆಲ್ಲವನ್ನು ಪ್ರಮಾಣಿಸಿ ನೋಡಬೇಕು ರೀ ಹೊಳೆಯುವುದೆಲ್ಲವೂ ಚಿನ್ನವಲ್ಲ ಒಮ್ಮಿಗ್ಲನ್ನು ಕೊಡ್ತಾನಲ್ರಿ ಅಕ್ಷರನು ತಗೋರಿ ಇದು ಚೈನ್ ಅಂದ್ರೆ ತಿಕ್ಕತಾನೆ ಬೆಂಕ್ಯಾಗ ಹಾಕ್ತಾನೆ ಏನೇನು ಮಾಡಿ ಇದ್ರಾಗ ಎಷ್ಟು ವರಿ ಐತಿ ಎಲ್ಲ ಹ್ಯಾಂಗೆ ನೋಡ್ತಾನೋ ಕೃಷ್ಣನು ಸಹಿತ ಅವನು ಕೇಳಿರುವಂತಹ ಪ್ರಶ್ನೆಗೆ ಅವನು ವರಿ ಹಚ್ಚಿ ಸರಿಯಾದ ಉತ್ತರ ಕೊಡುವುದನ್ನು ಪ್ರಾರಂಭ ಮಾಡ್ತಾನೆ ಹೀಗಾಗಿ ಈ ಎರಡನೇ ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ ತ್ರಿವಿಧ ಭವತಿ ಶ್ರದ್ಧಾ ಬರೇ ಶ್ರದ್ಧಾ ಅಂದಿದ್ದಾರೆ ಆದ್ರೆ ಇವನಂದ ತ್ರಿವಿಧ ಭವತಿ ಶ್ರದ್ಧಾ ಅದಕ್ಕಾಗಿ ಈ ಅಧ್ಯಾಯದ ಹೆಸರೇ ಶ್ರದ್ಧತ್ರಯ ವಿಭಾಗ ಯೋಗ ಶ್ರದ್ಧತ್ರಯ ತ್ರಯ ಮೂರು ತರದ ಶ್ರದ್ಧೆ ಇದ್ದಾವೆ ಅಂತ ಹೇಳ್ತಾರೆ ತ್ರಿವಿಧ ಭವತಿ ಶ್ರದ್ಧಾ ದೇಹಿನಾಂ ಸಾ ಸ್ವಭಾವಜ ಸಾತ್ವಿಕಿ ರಾಜಸಿ ಚ ಏವ ತಾಮಸಿ ಚೇತಿ ತಾಂಶುನು ಇದರ ಬಗ್ಗೆ ನಿನಗೆ ಹೇಳ್ತೇನಪ್ಪ ಇವು ಮೂರು ಈ ದೇಹವುಳ್ಳ ಜೀವಿಗಳಿಗೆ ಮೂರು ಬಗೆಯದಾದ ಮನಸ್ಸಿನ ಸ್ವಭಾವವಿದ್ದಾವೆ ಆ ಮನಸ್ಸಿನ ಸ್ವಭಾವದಿಂದ ಹುಟ್ಟಿರುವಂತಹ ಸಾತ್ವಿಕ ಮತ್ತು ರಾಜಸಿಕ ತಾಮಸಿಕ ಎಂದು ಮೂರು ಬಗೆಯ ಶ್ರದ್ಧೆಗಳು ಉಂಟಾಗುತ್ತವೆ ಆದರೂ ಸಹಿತ ಶ್ರದ್ಧೆ ಒಂದೇ ಇದೆ ರೀ ಆದರೆ ಗುಣಗಳ ತಕ್ಕಂತೆ ಅದರ ಪರಿಣಾಮವು ಬೇರೆ ಬೇರೆ ಆಗುತ್ತದೆ ಅಂತೇಳಿ ಜಗತ್ತಿನಲ್ಲಿ ಶ್ರದ್ಧೆ ಇಲ್ಲದವರು ಯಾರೂ ಇಲ್ಲ ಎಲ್ಲರಿಗೂ ಶ್ರದ್ಧೆ ಇರ್ತೈತಿ ಆದ್ರೆ ಯಾರ್ಯಾರ ಶ್ರದ್ಧೆ ಯಾರ ಮೇಲೆ ಅನ್ನೋದು ಗೊತ್ತಿಲ್ಲ ಅಲ್ರಿ ಅದಕ್ಕಾಗಿ ಒಬ್ರಿಗೆ ನಾಲ್ಕು ಮಕ್ಕಳಿದ್ವು ಅಂತ ಜ್ಯೋತಿಷ್ ಬಂದಿದ್ದ ಅಂತ ಆ ಜ್ಯೋತಿಷ್ ಹೇಳಿದಂತ ನಮ್ಮ ಮಕ್ಕಳು ಮುಂದೆ ಏನೇನು ಆಗ್ತಾರ್ರಿ ಅಂದ ಕೂಡಲೇ ನೋಡುವ ನಾವೊಂದು ಪರೀಕ್ಷಾ ತಗೋತೇನಿ ಆ ಪರೀಕ್ಷೆಗೆ ತಕ್ಕಂಗೆ ಅವ್ರು ಏನಾಗ್ತಾರ ಅನ್ನೋದು ಇವತ್ತು ಹೇಳ್ತೇನಿ ಅಂದ ಏ ಚಲೋ ಆಗ್ಬಿಡ್ರಿ ಅಂದ್ರಂತ ಹ್ಞೂ ಅಂಥೇಳಿ ಒಂದು ರೂಮ್ನೊಳಗ್ರಿ ಭಗವದ್ಗೀತಾ ಒಂದು ಏನ್ರಿ ಸ್ಪ್ರೈಟದ್ದ ಯಾವುದರ ಒಂದು ಕುಡಿಯೋದು ಒಂದು ಬಾಟಲ್ ರೀ ಮೂರನೇದ್ದ 100 ನೋಟ್ ರೀ ಒಂದು ಸಿನಿಮಾ ಆ್ಯಕ್ಟ್ರೆಸದ್ದ ಒಂದು ಫೋಟೋ ನಾಲ್ಕು ಇಟ್ಟಂತ ಒಂದೇ ಮಗ ಬಂದ ಅಂತ ಒಳಗೆ ಹೋಗಿ ಕಳಿಸಿದಂತ ಹೋಗ ಅಂತೇಳಿ ಅವನು ಹೋದ ಅಂತ ನೋಡಿದ ಅಂತ ಭಗವದ್ಗೀತಾ ಭಾಳ ಚಲೋ ಅನ್ನಿಸ್ತಂತ ಆ ಭಗವದ್ಗೀತಾನ ನೋಡಿದ ಅಂತ ಹಿಂದೆ ಮುಂದೆ ಎಲ್ಲ ಪೇಜ್ ಇದನ್ನು ಮಾಡಿ ಓದಿದ ಅಂತ ಓದಿ ನಮಸ್ಕಾರ ಮಾಡಿ ಅದನ್ನು ಇಟ್ಟು ಹೋದ ಅಂತ ಆವಾಗ ಅವ್ರು ಅಂದ್ರಂತ ನೋಡ್ರಿ ಈ ಹುಡುಗ ಬರೇ ಅಷ್ಟು ನಾಲ್ಕು ಇದ್ರೂ ಸೇರಿ ಭಗವದ್ಗೀತಾನೇ ಹಿಡ್ದಾನ ಈ ಹುಡುಗ ಮುಂದೆ ಜ್ಞಾನಿ ಆಗ್ತಾನ್ರಿ ಅಂತ ಅಂತ ಎರಡನೇ ಮಗ ಬಂದ ಅಂತ ಏನು ನೋಡಲಿಲ್ಲ ಅಂತ ಅಲ್ಲ ಸ್ಪ್ರೈಟ್ ಇತ್ತಂತ ಹೊಡೆದ ಅಂತ ಘಟ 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 ಕುಡ್ದ ಅಂತ ಇವ್ನು ಮುಂದೆ ಕುಡಿದ್ನ ಅಂತಂದ್ರಿ ಅಂತ ಅಂದ್ರೆ ಬಾಟ್ಲಿ ಸಂಸ್ಕಾರ ಐತಿ ಹುಡುಗರಿಗೆ ಅಂದ ಅಂತ ಮೂರನೇದ್ದು 100 ರೂಪಾಯಿ ಇಟ್ಟಿದ್ದ ಏನು ನೋಡಲಿಲ್ಲ ಅಂದ್ರೆ 100 ರೂಪಾಯಿ ನೋಟ್ರು ಕೈಸಾಗಿ ಇಟ್ಕೊಂಡ ಅಂತ ಹೋಗೇ ಬಿಟ್ಟ ಅಂತ ನಾಲ್ಕನೇದು ಮಾ ಬಂದ ಅಂತ ಭಗವದ್ಗೀತಾನು ಇಟ್ಕೊಂಡ ಅಂತ ಅದು ಸ್ಪ್ರೈಟನ್ನು ಕುಡಿದ ಅಂತ 100 ನೋಟ್ನು ಹಾಕ್ಕೊಂಡ ಅಂತ ಆ ಹುಡುಗಿ ಫೋಟೋನು ನೋಡ್ಕೊಂಡು ತನ್ನ ಮುಂದಿನ ಕಿಸೆದ ಹಾಕ್ಕೊಂಡು ಹೋದ ಅಂತ ಇವನು ಇವನು ಆಗೋದು ರಾಜಕಾರಣಿನ ನೋಡ್ರಿ ಅಂತೇಳಿ ಎಷ್ಟು ಚಂದ ಭಾಷಣ ಮಾಡ್ತಾರೆ ಏನು ಭಗವದ್ಗೀತಾ ಕೊಟೇಶನ್ನು ಕೊಡ್ತಾರೆ ಪಾರ್ಟ್ಯಾಗ ಹೋಗಿ ಕುಡಿಯಾಕೂ ಕುಂತಿರ್ತಾರೆ ಎಲ್ಲ ಆಲ್ ರೌಂಡರ್ ರೀ ಎದಕ್ಕಂತ ಹೇಳಿದರೆ ಯಾರ್ಯಾರ ಸ್ವಭಾವ ಹೇಗೇಗೆ ಇರುತ್ತದೆಯೋ ಆ ಗುಣದಿಂದ ಅವರು ಹಂತ ಕರ್ಮಗಳನ್ನು ಮಾಡ್ತಾರೆ ಅದಕ್ಕಾಗಿ ಈ ಶ್ರದ್ಧೆ ಏನಿದೆ ಅಲ್ಲ
ಈ ಶ್ರದ್ಧೆ ಯಾವುದು ಯಾವುದು ಹೇಗೆ ಇದೆ ಅನ್ನೋದನ್ನು ನಾವು ಹೇಗೆ ತಿಳ್ಕೋಬೇಕಪ್ಪ ಅಂತ ಹೇಳಿದರೆ ಶ್ರದ್ಧಾ ಹೇಳಕ್ ಬರಂಗಿಲ್ಲ ರೀ, ಅದು ಕಾಣಿಸ್ತೈತ್ರಿ ಈ ವ್ಯಕ್ತಿ ಈ ಶ್ರದ್ಧೆ ಉಳ್ಳವನಾಗಿದ್ದಾನೆ ಅಂತೇಳಿ. ಹೇಗೆ ಅಂತ ಹೇಳಿದರೆ ಯಾವ್ದಾರ ಮನೆಗೆ ಹೋದಾಗ ನೋಡ್ರಿ, ಅವ್ರ ಬೆಡ್ರೂಮ್ನಾಗ ಹೋದ್ರೆ ಅವ್ರೇನಾರ ದೇವ್ರ ಫೋಟೋ ಬಿಟ್ಟು ಹಾಕೊಂಡಿದ್ರೆ ಒಂದು ಸ್ವಲ್ಪ ಸಾತ್ವಿಕ ಮನುಷ್ಯ ಅದಾನಂದಂಗ್ರಿ. ಇಲ್ಲಾಂದ್ರೆ ಡಾನ್ಸ್ ಮಾಡೋರ್ರಿ ಮೈಕಲ್ ಜಾಕ್ಸನ್ ಅಂತ ಹಾಕೊಂಡಿರ್ತಾರ್ರಿ. ಇಲ್ಲಂತ ಹೇಳಿದ್ರೆ ಅವ್ರದ ಫೋಟೋಗಳ ಮೇಲಿಂದಲೂ ಸಹಿತ ಈ ಮನೆಯಾಗಿನ ಜನ ಇಂತಿಂತಹ ಸ್ವಭಾವದವರು ಇದ್ದಾರೆ ಅಂತೇಳಿ ಗುರುತಿಸ್ಲಿಕ್ಕೆ ಬರ್ತೈತ್ರಿ. ನಮ್ದು ವೇಷಭೂಷಣಗಳಿಂದಲೂ ಗೊತ್ತಾಗ್ತೈತಿ, ನಮ್ದು ವೇಷಭೂಷಣದಿಂದ ಈ ಮನುಷ್ಯ ಏನು ಸಾತ್ವಿಕದಾನೋ ರಾಜಸಿಕದಾನೋ ತಾಮಸಿಕದಾನೋ ಅಂತೇಳಿ ಎಂತೆಂತಹ ಬಟ್ಟೆ ಹಾಕೊಂಡಿರ್ತಾರ್ರಿ. ಒಬ್ಬೊಬ್ಬರು ಡಾರ್ಕ್ ಬ್ಲ್ಯಾಕ್ ಪ್ಯಾಂಟ್ ಬ್ಲ್ಯಾಕ್ ಶರ್ಟ್ ರೀ, ಅವ್ರು ಇಲ್ಲಿ ತನಕ ಗುಂಡಿ ಬಿಟ್ಕೊಂಡು ಕೂಡ ಇದು ಮಾಡೋದು, ಏನು ಚೈನ್ ಕಾಣಿಸೋಂಗೆ ಹಾಕೊಳ್ಳೋದು, ಏನೇನೋ ಇರ್ತಾರ್ರಿ. ನೀವು ಬರೇ ಈ ಮೂರು ಗುಣಗಳನ್ನ ತಿಳಿದುಕೊಂಡರೆ ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಮಗೆ ಅಳೆಯಲಿಕ್ಕೆ ಅತೀ ಸರಳ ಆಗ್ತೈತಿ. ಅವರ ಭಾಷೆಯಿಂದಲೂ ಗೊತ್ತಾಗ್ತೈತಿ, ಅವರ ಆಹಾರ ವಿಧದಿಂದಲೂ ಗೊತ್ತಾಗ್ತೈತಿ. ಅದಕ್ಕಾಗಿ ಇಡೀ ಭಗವದ್ಗೀತೆ 17ನೇ ಅಧ್ಯಾಯ ಕುಲಂಕುಷವಾಗಿ ಮನುಷ್ಯನ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕೈಗನ್ನಡಿಯಂತೆ ತೋರಿಸುವಂತಹ ಪ್ರಯತ್ನ ಭಗವಂತ ಮಾಡಿದ್ದಾನೆ. ಅದಕ್ಕಾಗಿ ಭಗವದ್ಗೀತಾ ಏನಾದರೂ ಹೇಳ್ತಾರೆ ನೋಡ್ರಿ, ಒಂದು ತಿಂಗಳದ್ರೊಳಗೆ 4 ಕ್ಲಾಸ್ ಇದ್ದರೆ ಈ 4 ಕ್ಲಾಸ್ ಒಂದು ಅಧ್ಯಾಯ ಒಂದು ಮುಗಿಸೋ ಬಿಡೋದ್ರಿ, 2ನೇ ತಿಂಗಳಕ್ಕೆ 2ನೇ ಅಧ್ಯಾಯ ಮುಗಿಸೋ ಬಿಡೋದ್ರಿ. ಅದರೊಳಗೆ ಸಿಲೆಕ್ಟ್ ತಗೊಂಡು ಶ್ಲೋಕಗಳನ್ನು ಹೇಳಿ ಒಟ್ಟು 18 ತಿಂಗಳಲ್ಲಿ 18 ಅಧ್ಯಾಯವನ್ನು ಮಾಡುವಂತಹ ಪೃಥಾನೂ ಅದರಿ. ಅವಾಗ ಸ್ವಾಮೀಜಿಯವ್ರು ಏನು ಮಾಡ್ತಾರ್ರಿ, ಇವ್ರಿಗೆ ಒಮ್ಮಿಗ್ಲನೇ ಗಂದಿರಂಗಿಲ್ಲ ಗಾಳಿ ಇರಂಗಿಲ್ಲ, ಅದಕ್ಕಾಗಿ ಅವರು ಸ್ಟಾರ್ಟ್ ಮಾಡೋದೇ 17ನೇ ಅಧ್ಯಾಯದಿಂದ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಭಾಳ ಚಲೋ ಅನಿಸ್ತೈತ್ರಿ, ನಮ್ಮ ಬದಲೇ ಹೇಳಕತ್ತಾರ ನೋಡ್ರಿ ಅಂದಂಗೆ ಅನಿಸ್ತೈತಿ. 17ನೇ ಅಧ್ಯಾಯ 16ನೇ ಅಧ್ಯಾಯ ಹೇಳಿದ ಮೇಲೆ 1ನೇ ಅಧ್ಯಾಯ ಹೇಳ್ತಾರೆ. ಅಂದರೆ ಸಾಮಾನ್ಯರಲ್ಲಿ ಸಾಮಾನ್ಯ ಜನರಿಗೂ ತಿಳಿಯುವಂತಹ ಇದು ಅಧ್ಯಾಯದ ಮತ್ತು ಎಲ್ಲರಿಗೂ ಉಪಯುಕ್ತವಾಗಿರುವಂತಹ ಮಾರ್ಗದರ್ಶನ ಇದರಲ್ಲಿದ್ದಾವೆ. ತಪಸ್ಸಿನಲ್ಲಿ 3 ಥರ, ಆಹಾರದಲ್ಲಿ 3 ಥರ, ದಾನಗಳಲ್ಲಿ 3 ಥರ, ಅಂದರೆ ಎಲ್ಲ 3 ಥರಗಳ ಬಗ್ಗೆ ಭಗವಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಂತ ಬರ್ತಾನೆ. ಅದಕ್ಕಾಗಿ ಈ ಶ್ರದ್ಧೆ ಹೇಗೆ ಇರುತ್ತದೆ ಅಂತ ಹೇಳಿದರೆ, ನಾವು ಯಾರ ಮೇಲೆ ಪೂರ್ಣ ಶ್ರದ್ಧೆ ಇಟ್ಟಿರ್ತೀವಿ ನೋಡ್ರಿ, ಆ ಶ್ರದ್ಧೆಯಿಂದಲೇ ನಮಗೆಲ್ಲ ಕಾರ್ಯಗಳು ಜರುಗುವುದನ್ನು ಕಾಣಬಹುದು. ಒಬ್ಬ ಡಾಕ್ಟರ್ ಅದಾನೆ, ಆ ಡಾಕ್ಟರ್ಗಳಿಗೆ ಹೋದ್ರೆ ನಮ್ಗೆ ಆರಾಮಾಗ್ತೈತೆ ಅನ್ನೋ ಶ್ರದ್ಧ ಇರ್ತೈತಿ. ಅವ್ರು ಎಂಥ ಡಾಕ್ಟರ್, ನೀವು ಪಾಸ್ ಆಗಿದೇನ್ರಿ ಅಂತ ಕೇಳಂಗಿಲ್ಲರಿ ಆ ಡಾಕ್ಟರ್ಗೆ. ನೀವು ರ್ಯಾಂಕ್ ಸ್ಟೂಡೆಂಟ್ ಏನ್ರಿ, ನಿಮ್ಮ ಸರ್ಟಿಫಿಕೇಟ್ ತೋರಿಸ್ರಿ ನೀವು ಪಾಸ್ ಆಗಿದ್ದ ಒಬ್ಬರಲ್ಲಿ ಕೇಳ್ತೇವೇನ್ರಿ ಡಾಕ್ಟರ್. ಶ್ರದ್ಧಾ ಡಾಕ್ಟರ್ ಅಂತೇಳಿ ಬರೆದ್ರೆ ಸಾಕ್ರಿ, ಹೋಗೇ ಬಿಡ್ತೇವ್ರಿ. ಆ ಡಾಕ್ಟರ್ನು ಸಹಿತ ಮಲಗಂದ್ರೆ ಮಲಗ್ತೇವೆ, ಹೇಳಂದ್ರೆ ಹೇಳ್ತೇವೆ, ನಾಲ್ಗಿ ತೋರಿಸಂದ್ರೆ ತೋರಿಸೆ, ಹಾ ಮಾಡಂದ್ರೆ ಏನು ಮಾಡಿದ್ರು. ಎದಕ್ಕಂದ್ರೆ ಶ್ರದ್ಧಾ. ಕೈಗೆ ಇಂಜೆಕ್ಷನ್ ತೊಗೋಬೇಕು, ಕೈಗೆ ಎದಕ್ಕೆ ಚುಚ್ತೀರಿ, ನೀವು ತಲೆಗೆ ಎದಕ್ಕೆ ಚುಚ್ಚಂಗಿಲ್ಲ ಅಂತೇಳಿ ಒಂದದು ಕೇಳಿದ್ದ ಇಲ್ಲ ರೀ. ನೀವೆಲ್ಲ ಬೇಕಾದಲ್ಲಿ ಚುಚ್ಚ್ರಿ, ಶ್ರದ್ಧಾ. ಆ ಶ್ರದ್ಧೆಯಿಂದ ನಿಮಗೆ ಎಲ್ಲವೂ ಆರಾಮಾಗ್ತದೆ ಅಂತೇಳಿ. ಅದಕ್ಕಾಗಿ ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರು, ಒಬ್ಬನಿಗೆ ಭಾಳ ಹೊಟ್ಟೆ ನೋವು ಇತ್ತಂತ ಎಲ್ಲ ಕಡೆ ತೋರಿಸಿದ್ರು ಸಹಿತ ಆರಾಮಾಗಲಿಲ್ಲ ಅಂತ. ಕೊನೆಗೆ ಅವನು ಒಬ್ಬ ಹಕೀಮನ ಹತ್ರ ಹೋದ ಅಂತ, ಹೋದ ಕೂಡಲೇ ಅವನಂದ ಅಂತ ಚೀಟಿ ಕೊಟ್ಟ ಅಂತ್ರಿ. ಅವನು ಚೀಟಿ ಕಟ್ಟಿ ಕಟ್ಟಿ ಇವು 3 ಚೀಟಿ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಈ 3 ಅಂದ್ರೆ ಅಂಥೇಳಿ ಒಂದು 3 ದಿನದ್ದು ಕೊಟ್ಟ ಅಂತ. ಅವ್ನಿಗೆ ಎಷ್ಟು ದಿನದಿಂದ ಹೊಟ್ಟೆ ನೋವು ಇತ್ತಂತ ಆ ಹೊಟ್ಟೆ ನೋವು ಆರಾಮಾಗ್ಬಿಡ್ತಂತ. ಅವ್ನು ಭಾರಿ ಖುಷಿ ಆತಂತ. ಆದ ನಂತರ ಅವನು ಆ ಡಾಕ್ಟ್ರಿಗೆ ಒಂದು ಸ್ವಲ್ಪ ಹಣ್ಣು ಹಂಪ್ಲ ಎಲ್ಲ ತೊಗೊಂಡು ಒಂದು ಸ್ವಲ್ಪ ಫೀಸೆಲ್ಲ ಪಾಕೆಟ್ನಾಗ ಹಾಕಿ ತೊಗೊಂಡು ಕೊಟ್ಟ ಅಂತ. ನೋಡ್ರಿ ನಾ ಭಾಳ ಅಡ್ಡಾಡಿದ್ದೆ, ನನಗೆ ಆರಾಮಾಗಿದ್ದಿಲ್ಲ, ನಿಮ್ದು ಚೀಟಿ ತೊಗೊಂಡ್ಮೇಲೆನ ಆರಾಮಾಗೈತ್ರಿ ಅಂದ. ಚಲೋ ಆತು ಬಿಡಪ್ಪ ಆರಾಮಾಗಿದ್ದಕ್ಕಂತ ಎಲ್ಲ ಕೊಟ್ಟ ಅಂತ. ಕೊಟ್ಟ ನಂತರ ಹೇಳಿದ ಅಂತ, ಅವು 3 ಚೀಟಿ ತೊಗೊಂಡೇನ್ರಿ, ಅದ್ರಾಗಿನ ಗುಳಿಗೆ ಏನು ಮಾಡಲಿರಿ ಅಂತ ಅಂತ. ಅಂದ್ರೆ ಅವ್ನು ಚೀಟಿನ ನುಂಗಿದ್ದಾರೆ, ಗುಳಿಗೆ ಹಂಗ ಇಟ್ಕೊಂಡಿದ್ದ, ಆದ್ರೂ ಅವ್ನಿಗೆ ಆರಾಮಾಗೈತ್ರಿ. ಎದಕ್ರಿ? ಶ್ರದ್ಧಾ. ಶ್ರದ್ಧಾ ಬಹಳ ಕೆಲಸ ಮಾಡ್ತೈತ್ರಿ.
ಸಿನಿಮಾ ಹೋದಾಗ ಹೆಂಡತಿ ಭಾತ್ ಅಲ್ಲಿ ಸಾಕತ್ತೈತ್ರಿ, ಏನು ಹೊಡೆದಾಟ ಸಿನಿಮಾ ಕರ್ಕೊಂಡು ಬಂದಿರಿ, ಹೋಗ್ರಿಗೆ ಲಗು ಒಂದು ಗುಳ್ಗಿ ತೊಗೊಂಡ್ಬರ್ಲಿಲ್ಲ ನಾನು, ಗಂಡ ಹೊರಗೆ ಹೋಗಿ ಒಂದು ಗುಳ್ಗಿ ತಂದುಕೊಟ್ಟ ಅಂತ ತೊಗೊಂಡ್ಲಂತ, ಪಿಕ್ಚರ್ ಮುಗೀತಂತ ಮನೆಗೆ ಬಂದ್ಲಂತ. ಎಂಥ ಚಲೋ ಐತ್ರಿ ನಿಮ್ದು ಗುಳ್ಗಿ, ಆರಾಮ ಹಾಕ್ ನೋಡ್ರಿ ನಂತ. ಎಲ್ಲಿ ಗುಳ್ಗಿ? ಹೊರಗೆ ಹೋಗಿ ನಂದು ಒಂದು ಗುಳ್ಗಿ ಕಿತ್ತು ಕೊಟ್ಟಿದ್ದೆ ನಾನು ಅಂತ. ಅದು ಆಗಿದ್ದದಕ್ರಿ ಶ್ರದ್ಧಾಲಿಂದ ತೊಗೊಂಡಾಡ್ರಕಿ ಗುಳ್ಗಿನ ಅಂತೇಳಿ. ಅಂದರೆ ಶ್ರದ್ಧೆ ಅಷ್ಟು ಕೆಲಸ ಮಾಡ್ತೈತ್ರಿ. ನಾವು ಕಲ್ಲಿಗೂ ಪೂಜೆ ಮಾಡ್ತೇವೆ, ಆ ಕಲ್ಲು ದೇವರೇ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತೈತಿ. ಆ ಕಲ್ಲು ಏನಪ್ಪ ನಮಗೆ ಬ್ಲೆಸ್ಸಿಂಗ್ ಮಾಡ್ತೈತೋ ಇಲ್ಲೋ ಗೊತ್ತಿಲ್ಲ, ಆದರೆ ಶ್ರದ್ಧ. ಸಿದ್ಧಾರ್ಥ ಮಠಕ್ಕೆ ಬರ್ತೇವಿ, ಸಿದ್ಧಾರ್ಥ ಸ್ವಾಮೀಜಿ ಪ್ರಾರ್ಥನೆ ಮಾಡ್ತೇವಿ, ನಮ್ದು ಎಷ್ಟು ಕೆಲಸ ಆಗ್ಯವ ಅಂತೇಳಿ ಎಷ್ಟು ಮಂದಿ ಹೇಳ್ತಾರೆ. ಅದು ಎದರ್ದ ಕೆಲಸ ರೀ? ನಮ್ಮ ಶ್ರದ್ಧ. ಶ್ರದ್ಧಾವಾನ್ ಲಭತೆ ಜ್ಞಾನ, ಅಶ್ರದ್ಧದಾನಶ್ಚ. ಶ್ರದ್ಧಾ ಇಲ್ಲದೆ ಇದ್ದಿದ್ದೆ ಆದರೆ ಅವ್ರ ಇಹದಲ್ಲಿಯೂ ಸುಖ ಇಲ್ಲ, ಪರಲೋಕದಲ್ಲಂತೂ ಇಲ್ಲವೇ ಇಲ್ಲ. ಅದಕ್ಕಾಗಿ ಭಗವಂತ ಶ್ರದ್ಧೆ ಬಗ್ಗೆ ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಈ ಶ್ರದ್ಧೆ ಯಾರು ಶರೀರಧಾರಿ ಇದ್ದಾರೋ ಅವರಲ್ಲಿ ಈ ಮೂರು ಬಗೆಯ ಶ್ರದ್ಧೆ ಇರುತ್ತದೆ. ಈ ಮೂರೂ ಬಗೆಯ ಶ್ರದ್ಧೆಯ ಪ್ರಕಾರಗಳನ್ನು ಮೂರನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಸತ್ವಾನುರೂಪ ಸರ್ವಸ್ಯ ಶ್ರದ್ಧಾ ಭವತಿ ಭಾರತ, ಶ್ರದ್ಧಾ ಮಯೋಯಂ ಪುರುಷ ಯೋ ಯಶ್ಚದ್ದಸ ಏವ ಸಹ. ಶ್ರದ್ಧಾ ಅಯಂ ಪುರುಷ ಪ್ರೆಸೆಂಟ್, ಇದೇ ಶರೀರಧಾರಿಯಾಗಿರುವಂತಹ ಪುರುಷನಲ್ಲಿ ಮೂರು ಥರದ ಶ್ರದ್ಧೆ ಇದೆ. ಹೇ ಅರ್ಜುನನೇ, ಎಲ್ಲರ ಪ್ರತಿಯೊಬ್ಬರ ಶ್ರದ್ಧೆಯು ಅವರವರ ಮನಸ್ಸಿಗೆ ತಕ್ಕಂತೆಯೇ ಇರುತ್ತದೆ. ಶ್ರದ್ಧೆಯಿಂದ ವ್ಯಾಪಿಸಲ್ಪಟ್ಟಿರುವ ಈ ವ್ಯಕ್ತಿಯು ಹೊಂದಿರುವ ಶ್ರದ್ಧೆಯು ಯಾವುದಾಗಿರುತ್ತದೆ ಅನ್ನೋದನ್ನು ನಾನು ಹೇಳುತ್ತೇನೆ ಕೇಳು ಅಂತ ಹೇಳ್ತಾನೆ. ಅದಕ್ಕಾಗಿ ಶ್ರದ್ಧೆ ಯಾವ ಕಡೆ ಇರುತ್ತದೆಯೋ ಮನುಷ್ಯ ಆ ಕಡೆ ಹೊರತಾನೆ. ನಮಗೆ ಭೌತಿಕ ವಿಷಯ ವಸ್ತುಗಳಲ್ಲಿನೇ ಪೂರ್ಣ ಶ್ರದ್ಧೆ ಇದೆ, ಅದರಿಂದಲೇ ಸುಖ ಸಿಗುತ್ತದೆ ಎನ್ನುವಂತಹ ಬಲವತ್ತರವಾಗಿರುವಂತಹ ಭಾವನೆ ಇದ್ದಿದ್ದೆ ಆದರೆ ಅವನು ಅದರೊಳಗನೇ ಹೋಗ್ತಾನೆ. ನೀವು ಶ್ರದ್ಧಾಲಿಂದ ಮಾಡಿದ್ದ ಎಲ್ಲ ಕೆಲಸಗಳು ಸಹಿತ ಒಳ್ಳೆಯದನ್ನೇ ಆಗ್ತೈತ್ರಿ. ಅದಕ್ಕಾಗಿ ಕೆಲವು ಮಂದಿ ರಾಕ್ಷಸರನ್ನು ಪೂಜಿಸ್ತಾರೆ ಅಂತ ಹೇಳಿದ್ರೆ ಅದು ರಾಕ್ಷಸ ಪೂಜೆನೂ ಅದೇ. ಯಕ್ಷಗಳ ಕುಬೇರ ಯಕ್ಷರಿ ಅವನನ್ನು ಪೂಜಿಸೋರು ಇದ್ದಾರೆ. ಅದಕ್ಕಾಗಿ ಸಾತ್ವಿಕ ದೇವತೆಗಳು, ರಾಜಸಿಕ ದೇವತೆಗಳು ಮತ್ತು ತಾಮಸಿಕ ದೇವತೆಗಳಿದ್ದಾರೆ. ಅವರ ಮನಸ್ಸು ಹೇಗೆ ಹೇಗಿರುತ್ತದೆಯೋ ಅವರವರ ಶ್ರದ್ಧೆ ಆಗಿರುತ್ತದೆ. ಆ ಶ್ರದ್ಧೆಗಳ ತಕ್ಕಂತೆ ಅವರ ದೇವತೆಗಳು ಕೂಡ ಭಿನ್ನ ಭಿನ್ನರಿರುತ್ತಾರೆ. ಅವರು ಮಾಡುವಂತಹ ಪೂಜಾ ಪದ್ಧತಿನೂ ಬೇರೆ ಬೇರೆ ಇರುತ್ತದೆ. ಆದರೆ ಇದು ಚಲೋ ಇದು ಕೆಟ್ಟ ಅನ್ನಕ್ಕೂ ಬರೋಂಗಿಲ್ಲ ರೀ. ಮತ್ತೆ ನಮ್ದು ಚಲೋ ಅವ್ರದ್ದು ಕೆಟ್ಟ ಅಂತನೂ ಇಲ್ಲ. ಆಫ್ರಿಕಾದಲ್ಲಿ ಆದಿವಾಸಿ ಜನರು ಮಳೆ ಬರಬೇಕಂತ ಹೇಳಿದರೆ ಅವರು ಕುಣಿತಾರಂತ್ರಿ. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ದೇವ್ರ ಸಲುವಾಗಿ ಕುಣಿತಾರಂತ, ಕುಣಿದ ಕೂಡಲೇ ಅವ್ರಿಗೆ ಮಳೆ ಬರ್ತೈತಂತ್ರಿ. ಖರೆ ಏನ್ರಿ? ಖರೆ ಅಂದ್ರೆ ಸಂಶಯ ಮಾಡಿದ್ರೆ ಇಲ್ಲ ರೀ. ಅದು ಖರೆ ಏನ್ರಿ ಅಂದ್ರೂ ಇಲ್ಲ ರೀ. ಅದು ಸಿದ್ಧಾರ್ಥಜ್ಜ ಹೇಳ್ದ ಅಂತ ನೋಡ್ರಪ್ಪ, ನೀವೆಲ್ಲರೂ ಓಂ ನಮ ಶಿವಾಯ ಮಂತ್ರವನ್ನು ಜಪಿಸ್ರಿ, ಗುಡ್ಡೆಲ್ಲ ಕಡವಾಗ್ತಾವು, ಸಮುದ್ರ ಎಲ್ಲ ತುಪ್ಪಾಗ್ತೈತಿ ಅಂದ್ರಂತ. ಒಬ್ಬನೇದ್ದು ಖರೆ ಏನ್ರಿ ಅನ್ನ ಇಲ್ಲ ಅಂತ ಅವನು ಸಂಶಯ ಮಾಡಿದರೆ ಇಲ್ಲ ರೀ. ಮತ್ತೆಷ್ಟೋ ಮಂದಿ ಈ ಶ್ರದ್ಧೆಯಿಂದ ಮಾಡಿದ್ದವ್ರು ಅದರಿ ಇಲ್ಲಂತಿಲ್ಲ. ನಾವು ಸಿದ್ಧಾರ್ಥ ಸ್ವಾಮೀಜಿ ಅವ್ರದ್ದು ಸಪ್ತಾಹ ಮಾಡಿದ್ವಿ ರೀ, ನಮ್ದು ಇಂತಿಂಥ ಕೆಲಸ ಆಗೋದಿತ್ತು ಹಿಂಗೆ ಆತು ಅಂತ ಅನ್ನೋರು ಇದ್ದಾರೆ. ಇಲ್ಲನ್ನಾಗ ಬರೋಂಗಿಲ್ಲ ರೀ. ಇದರ ಬಗ್ಗೆ ಯಾವ ಸೈಂಟಿಸ್ಟ್ನು ಸಹಿತ ನಿಖರವಾಗಿ ಹೇಳಿಕ್ಕೂ ಸಾಧ್ಯ ಇಲ್ಲ. ಅದಕ್ಕಾಗಿ ಒಂದೊಂದ್ಸಲ ಏನು ಮಾಡ್ತೇವೆ ರೀ, ನಾವು ಭಗವದ್ಗೀತೆ ಹಿಂಗೆ ಹೇಳ್ತಾ ಇರ್ತೇವೆ, ಇಂಟ್ರೆಸ್ಟಿಂಗ್ ಇದ್ದಿದ್ದು ನಾಳೆ ಹೇಳೋಣಂತೇಳಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿರ್ತೇವೆ. ಯಾಕಂದ್ರೆ ನಿಮ್ದು ಸೀರಿಯಲ್ ಸಿನಿಮಾ ಏನ್ಮಾ ನೋಡುವಾಗ ಇರ್ತದೆ ನೋಡ್ರಿ, ಹಿಂಗೆ ಬಗಲ ತೆಗಿತಾರೆ, ಹಿಂಗೆ ಕಣ್ ತೆಗಿ ನಿಂತು ಬಿಟ್ಟಿರ್ತಾರೆ, ಯಾರು ಬಂದಾರನ್ನು ಗೊತ್ತಿರಂಗಿಲ್ಲ ರೀ. ನಾಳೆ ಯಾರು ಬಂದಾರೋ ಏನ್ರಿ ನಿಂತು ಬಿಟ್ಟಿದ್ಲು ಅಂತಂತೆ. ನಾಳೆ ತಪ್ಪಲಾರ್ದಂಗೆ ಹ್ಯಾಂಗೆ ಟಿ ವಿ ಮುಂದೆ ಕೊಡ್ತಾರೆ ನೋಡ್ರಿ. ಹಂಗೆ ಇದ್ರೊಳಗೂ ಸಹಿತ ಎಷ್ಟೋ ವಿಷಯ ಇರ್ತೈತಿ. ಈ ವಿಷಯವನ್ನು ನಾಳೆ ಪ್ರತಿಪಾದನೆ ಮಾಡ್ತೇವೆ ಬಂದಿರ್ತೇವೆ. ಎಷ್ಟೋ ಮಂದಿ ಬಂದಿರಂಗೇ ಇಲ್ಲ ರೀ. ಎದಕ್ಕೆ ಬಂದಿರಂಗಿಲ್ಲ ಅಂತ ಹೇಳಿದರೆ, ಈ ಕ್ಲಾಸಿಗಿಂತ
ಹೆಚ್ಚಿನ ಪ್ರಾಶಸ್ತ್ಯ ಅವರು ಮಾರ್ಕೆಟ್ ಗೂ ಕೊಡಬಹುದು ಯಾವುದಾದರೂ ಪಾರ್ಟಿ ಭೋಜನ ಕೂಟಗಳಿಗೂ ಕೊಡಬಹುದು ಅಥವಾ ಎಲ್ಲಾದರೂ ಸಂಗೀತ ಡಾನ್ಸ್ ಅದಕ್ಕೂ ಹೋಗಬಹುದು ಅವರು ಯಾವುದಕ್ಕೆ ಮಹತ್ವ ಕೊಡ್ತಾರಲ್ಲ ಅದರ ಮೇಲೆ ಅವರು ಶ್ರದ್ಧೆ ಇರಿ ಅದಕ್ಕಾಗಿ ಶ್ರದ್ಧಾ ಇದು ಅತ್ಯಂತಿಕ ಇಂಪಾರ್ಟೆಂಟ್ ಅದರ ಮಹತ್ವದ್ದಾಗಿದೆ ಅದಕ್ಕಾಗಿ ಯೋ ಯ ಶ್ರದ್ಧಾ ಸ ಏವ ಸ ಅವನು ಎಂಥ ಶ್ರದ್ಧಾ ಇರ್ತಾನೋ ಅವನು ಅಂಥವನೇ ಇರುತ್ತಾನೆ ಶ್ರದ್ಧೆಯ ತಕ್ಕಂತೆಯೇ ಆ ವ್ಯಕ್ತಿ ಸಾತ್ವಿಕ ಮತ್ತು ರಾಜಸಿಕ ಮತ್ತು ತಾಮಸಿಕನಿರ್ತಾನೆ ಅದಕ್ಕಾಗಿ ನಾಲ್ಕನೇ ಶ್ಲೋಕದಲ್ಲಿ ಹೇಳ್ತಾನೆ ಯಜಂತೆ ಸಾತ್ವಿಕ ದೇವಾನ್ ಸಾತ್ವಿಕರಾಗಿದ್ದವರು ದೇವರನ್ನು ಪೂಜಿಸುತ್ತಾರೆ ಯಕ್ಷ ರಕ್ಷಾಂಸಿ ರಾಜಸಾಹ ಪ್ರೇತಾನ್ ಭೂತಗಣಾಶ್ಚಾನ್ಯ ಯಜಂತೆ ತಾಮಸಾ ಜನ ಇದ್ದಾರೆ ಇಲ್ಲಂತಿಲ್ಲ ನಮ್ಮ ಕಾಂಟ್ಯಾಕ್ಟ್ನಾಗ ಬಂದಿಲ್ಲ ಅಂದಿದ್ದ ಮಾತ್ರಕ್ಕೆ ಇಲ್ಲಂತನ್ನಾಕೂ ಬರಂಗಿಲ್ಲ ಮಾಟ ಮಂತ್ರ ಮಾಡೋರು ಇದ್ದಾರೆ ಏನು ವಿಚಿತ್ರ ಅನ್ನಿಸ್ತೈತ್ರಿ ಒಂದೊಂದು ಸಲ ಇವ್ರಿಗೆ ಇಂಥ ಶಕ್ತಿ ಇದ್ರೆ ಒಳ್ಳೆಯದಕ್ಕೂ ಉಪಯೋಗಿಸೋಂಗಿಲ್ಲ ರೀ ಕೆಟ್ಟದ್ದಕ್ಕೂ ಉಪಯೋಗಿಸೋರು ಭಾಳ ಮಂದಿ ಇರ್ತಾರೆ ಅದಕ್ಕಾಗಿ ಸಾತ್ವಿಕರಾಗಿದ್ದವರು ಸಾತ್ವಿಕ ದೇವತೆಯನ್ನೇ ಆರಾಧಿಸುತ್ತಾರೆ ಸಾತ್ವಿಕ ದೇವತೆ ಅಂತ ಹೇಳಿದರೆ ಅವರು ಹೇಳ್ತಾರೆ ಇಂದ್ರ ವರುಣ ಅಗ್ನಿ ಬ್ರಹ್ಮ ವಿಷ್ಣು ಮಹೇಶ್ವರ ಮತ್ತು ಅವರು ಇಂತಹ ದೇವತೆಗಳನ್ನು ಪೂಜಿಸುವವರು ಸಾತ್ವಿಕನಿಸ್ತಾರೆ ಅದಕ್ಕಾಗಿ ಒಬ್ಬ ವಾಗ್ಭಟ್ಟಾಚಾರ್ಯ ಅವನು 12 ವರ್ಷ ಗಾಯತ್ರಿ ಮಂತ್ರದ ಪುನಶ್ಚರಣ ಮಾಡಿದ್ದ ಮಾಡಿದ ನಂತರ ಆ 12 ವರ್ಷ ಮಾಡಿದರೂ ಸಹಿತ ಒಬ್ಬೊಬ್ಬರು ಏನೇನೋ ಮಾಡ್ತಾರೆ ನೋಡ್ರಿ ಹಿಂಗೆ ಕುಂತಲ್ಲೇ ನಿಮ್ದು ಹಿಂದಿಂದು ಮುಂದಿಂದು ಹೇಳೋರು ಇರ್ತಾರ್ರಿ ಅವ್ರಿಗೆ ಕರ್ಣ ಪಿಶಾಚಿ ವಶೀಕರಣ ಮಾಡ್ಕೊಂಡಿರ್ತಾರಂಥವ್ರು ನಮಗೇನು ಅನ್ನಿಸ್ತೈತ್ರಿ ಎಷ್ಟು ಭಗವದ್ಗೀತ ಓದ್ತೇವೆ ಇದನ್ನು ಮಾಡ್ತೇವೆ ನಮಗೇನು ಪವರ್ ಇಲ್ಲ ನೋಡ್ರಿ ನಿಮ್ಮ ಮನಸ್ಸಿನಾಗ ಏನು ನಡೆಯಾಕತ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲ ಅವರು ಯಾಮಿಮಾಂ ಪುಷ್ಪಿತಾಂ ವಾಚಂ ಪ್ರವದಂತ ಪಂಡಿತಾ ಅವ್ರ ಮಾತಿನ ಮರಳು ಮಾಡಿ ಎಷ್ಟು ಕಮಾಯಿಸ್ತಾ ಇರ್ತಾರೆ ಏನಿಲ್ಲ ನಿಮ್ದು ಆಗಿದ್ದೇ ಹೇಳ್ತಾರೆ ಏನು ಉಪಯೋಗ ಬಂತ್ರಿ ಈಗ ಬದಲು ಮಾಡ್ತೀನಿ ನಿಮ್ಗೆ ಭಾಳ ತ್ರಾಸ ಇತ್ತು ನೋಡಿ ನಿಮ್ಮ ಅತ್ತಿ ಮಾವ ಭಾಳ ತ್ರಾಸ ಕೊಟ್ಟಾರ್ರಿ ನಿಮಗೆ ನಿಮ್ಮ ಮಕ್ಕಳು ಚಲೋ ಅದಾನ ಒಬ್ನು ಚಲೋ ಅದಾನ್ರಿ ಒಬ್ನು ನಾವೆಲ್ಲದಕ್ಕೂ ಹೌದು ಹೌದು ಅನ್ಕೊಂತ ಹೋಗ್ತೇವ್ರಿ ಅವರು ಮುಂದೇನಾಗ್ತದೆ ಹೇಳಂಗಿಲ್ರಿ ಅವರು ಪಾಸ್ಟ್ ಮುಂದೇನಾಗ್ತದೆ ಅನ್ನೋದು ಭಗವಂತನ ಒಂದು ಗೊತ್ತಿರ ಅದು ಹೇಳ್ಕೊ ಬಿಟ್ಟು ಕೊಡಂಗೇ ಇಲ್ಲ ಭವಿಷ್ಯ ಯಾರ್ದು ನಿಖರವಾಗಿ ಯಾರಿಗೂ ಹೇಳಕ್ಕೆ ಸಾಧ್ಯನೇ ಇಲ್ಲ ರೀ ಅದಕ್ಕಾಗಿ ಸಾತ್ವಿಕ ದೇವತೆ ಅಂತ ಹೇಳ್ತಾರೆ ಅದಕ್ಕಾಗಿ ಅವನು ವಾಗ್ಭಟ್ಟಾಚಾರ್ಯ ಅವನು ಗಾಯತ್ರಿ ಪುನಶ್ಚರಣ ಮಾಡಿದ್ದ ಅವನಿಗೆ ಅನ್ನಿಸ್ತ ಏನು ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಕುಂತೇನೆ ಇದ್ರಾಗೇನು ಫಾಯ್ದೆ ಇಲ್ಲ ಬಿಡು ಅದಕ್ಕಾಗಿ ನಾನು ಯಾವುದಾದರೂ ಶಾಬರಿ ಮಂತ್ರವನ್ನು ವಶೀಕರಣವನ್ನು ಕಲಿಬೇಕಂತೇಳಿ ವಶೀಕರಣ ಹತ್ರ ಹೋಗಿ ಒಂದು ಮಂತ್ರವನ್ನು ಉಪದೇಶ ಮಾಡಿಸ್ಕೊಂಡ್ಬರ್ತಾನೆ ಅವನು ಶ್ರದ್ಧಾಭಕ್ತಿಯಿಂದ ಮಾಡ್ತಾನೆ ಮಾಡಿದ್ದ ತಕ್ಷಣವೇ ಅವನಿಗದು 1 ವರ್ಷದೊಳಗೆ ಸಾಕ್ಷಾತ್ಕಾರ ಆಗ್ಬಿಡ್ತೈತೆ ರೀ ಆಗಿ ಒಂದು ಕರಿ ಛಾಯೆ ಬಂದ್ಬಿಡ್ತೈತಿ ಬಂದು ಅದರ ಎದುರುಗಡೆ ನಿಂತೈತೈತಿ ನಿನಗೇನು ಬೇಕು ಕೇಳು ನಾನು ಎಲ್ಲ ಕೊಡಲಿಕ್ಕೆ ಸಾಧ್ಯ ಅದ ಆದರೆ ಇಂತಿಷ್ಟು ಜನರಿಗೆ ನೀನು ಉದ್ಧಾರ ಮಾಡಲಿಕ್ಕೆ ಯಾರು ರೊಕ್ಕ ಕೊಡ್ತಾರೋ ಅವ್ರದಷ್ಟೇ ಉದ್ಧಾರ ಮಾಡೋದು ರೀ ಅಷ್ಟೇ ಅದಕ್ಕಾಗಿ ನಿನಗೇನು ಬೇಕು ಹೇಳು ಅಂತ ಹೇಳ್ತಾನೆ ಅಯ್ಯೋ ಎಂಥ ಚಲೋ ಮಂತ್ರ ಕೊಟ್ಟ ನೋಡ ನಾ ಸುಳ್ಳು 12 ವರ್ಷ ಆ ಮಾಡಿದ್ದೆ ಈ 1 ವರ್ಷ ಮಾಡಿಲ್ಲ ಆವಾಗ ನನಗೆ ಎಲ್ಲ ಪವರ್ ಬಂತು ಅಂತೇಳಿ ಆವಾಗ ಅವನಂತಾನಂತ ಒಂದು ಸ್ವಲ್ಪ ಮುಂದೆ ಬಾ ಅಂತ ಹೇಳ್ತಾನೆ ಅಯ್ಯೋ ಬರೋಂಗಿಲ್ಲಪ್ಪ ನಿನ್ನ ಎದುರುಗಡೆ ಬಂದು ನಾನು ಕೊಲ್ಯಾಪ್ಸ್ ಆಗ್ತೇನೆ ಅಂತಾನೆ ಎದಕ್ಕೆ ಅಂತ ಕೇಳ್ದ ಅಂತ ನೀ ಮಾಡಿರುವಂಥ 12 ವರ್ಷದ ಗಾಯತ್ರಿ ಮಂತ್ರದ ಪ್ರಭಾವಳಿ ನಿನ್ನಲ್ಲಿ ಅತೀ ವಿಸ್ತಾರವಾಗಿ ಹರಡಿದೆ ನನ್ನಂಥ ಕ್ಷೂತ್ರ ದೇವತೆ ಅಲ್ಲಿ ಬಂದಿದ್ದೆ ಆದರೆ ನಾನು ಕರ್ಗೋ ಹೋಗ್ಬಿಡ್ತೀನಿ ಅಂತ ಹೇಳ್ತಾನೆ ಅಂದ್ಕೊಂಡಂತ ನನ್ನ ನಿನಗೆ ಹಂಗೆ ಗೊತ್ತು ನಾನು 12 ವರ್ಷ ಮಾಡಿದ್ದೆ ಅಂತ ಕೇಳ್ತಾನೆ ಅಂದ್ಕೊಳ್ಳೋನಂತ ಅದ ಶಕ್ತಿ ಹೇಳ್ತೈತಿ ನೀ ಏನಾದರೂ ನನಗೆ ಒಲಿಸ್ಕೊಂಡ್ರು ಸಹಿತ ನಿನ್ನ ಬರೀ ನಿಮ್ಮ ಮನೆಯಾಗಿಂದ ಕಷ್ಟ ಸುಖ ಅದನ್ನು ಪರಿಹರಿಸ್ಬೋದು ಒಂದು ಕಂಡವರು ಒಂದು ಸ್ವಲ್ಪ ಹೇಳ್ಬೋದು ಆದರೆ ನೀನು ಗಾಯತ್ರಿ ಮಂತ್ರವನ್ನು ಮಾಡ್ತಾ ಇದ್ದೀಯಲ್ಲ ಇನ್ನು 12 ವರ್ಷ ಮಾಡಿದರೆ ಜಗತ್ತಿಗೆ ಕಲ್ಯಾಣ ಮಾಡುವಂತಹ ಶಕ್ತಿ ನಿನಗೆ ಬರ್ತೈತಿ ಸಾತ್ವಿಕರಿ ಮಂತ್ರಗಳಲ್ಲಿ ಮಂತ್ರರಾಜರಿ ಗಾಯತ್ರಿ ಮಂತ್ರ ಗಾಯತ್ರಿ ಮಂತ್ರ ಪುನಶ್ಚರಣ ಮಾಡೋದೇ ಒಂದು ಜೀವನದ ತಪಸ್ಸು ರೀ
ಅದಕ್ಕೆ ಹೇಳ್ಕೊಳ್ಳೋಣ ಅಂತಾನ ಬಂಗಾರ ಬಿಟ್ಟ ನನ್ನ ಹಿತ್ತಾಳಿ ಹಿಂದ್ ಹೊಂಟೇ ನೋಡ್ ಅಂತ ಹೇಳಿ ನೀ ಏನ್ ಬೇಡ ಹೋಗಿ ಗೆಟ್ ಔಟ್ ನಾ ಇನ್ನೊಂದು 12 ವರ್ಷದ 24 ವರ್ಷ ಮಾಡ್ಬೇಕ್ರಿ 24 ಅಕ್ಷರಗಳಿದ್ದಾವೆ 21 ಅಕ್ಷರಕ್ಕೆ 1 ಲಕ್ಷದಂಗ ಜಪ ಮಾಡಬೇಕು 24 ಲಕ್ಷ ಜಪ ಮಾಡಿದರೆ ನೀ ಒಂದು ಪುನಶ್ಚರಣ ಮಾಡಿದಂಗ್ರಿ ಅದಕ್ಕಾಗಿ ಪಂಚಾಕ್ಷರಿ ವಿದ್ಯೆ ಅಂತ ಹೇಳ್ತೀವಿ 5 ಲಕ್ಷ ಮಾಡಿದರೆ ನೀ ಓಂ ನಮಃ ಶಿವಾಯ ಇದು ಒಂದು ಪುನಶ್ಚರಣ ಮಾಡಿದಂಗ್ರಿ ಅದಕ್ಕಾಗಿ ಹೇಳ್ತಾರೆ ನಾನಾ ಗ್ರಂಥಾಂಚ ಕರಾವೆ ಪಾಠ ಅಂತರ ನಾನಾ ಮಂತ್ರಾಂಚ ಕರಾವೆ ಪುನಶ್ಚರಣ ಅಂತ ಹೇಳ್ತಾರೆ ಜೀವನದ ಧ್ಯೇಯ ಏನದ ಕಡಿಮೆ ಕಡಿಮೆ ಒಂದು 2-3 ಬೀಜ ಮಂತ್ರದ ಪುನಶ್ಚರಣ ಆಗಬೇಕ್ರಿ ಆದ್ರೆ ಅಂತಃಕರಣ ಶುದ್ಧಿ ಆಗುತ್ತದೆ ಅಂತಃಕರಣ ಶುದ್ಧಿ ಆದರೆ ಮಾತ್ರ ಗುರು ಕೊಟ್ಟ ಉಪದೇಶ ಅದು ಫಲಿಸುತ್ತದೆ ಅದಕ್ಕಾಗಿ ಅವರು ಹೇಳ್ತಾರೆ ಸಾತ್ವಿಕ ದೇವತೆ ಅಂತ ಹೇಳಿದ್ರೆ ಗಾಯತ್ರಿ ಜಪವನ್ನು ಜಪಿಸಿದ ಕಾರಣವಾಗಿ ಆ ವಾಗ್ಭಟ್ಟಾಚಾರ್ಯ ಅವನು ಜಗತ್ತಿಗೆ ಮಸಾಲೆಗಳನ್ನು ಕೊಟ್ಟರೆ ಮಸಾಲೆ ಸಾಮಾನುಗಳನ್ನೆಲ್ಲ ಕೊಟ್ಟ ಅವು ಏನ್ರಿ ಅವು ಚಕ್ಕಿ ಎಲ್ಲ ಲವಂಗ ಯಾಲಕ್ಕಿ ಕಸಕಸಿ ಎಷ್ಟು ಮಸಾಲೆಗಳು ಅದಾವಲ್ರಿ ಎಲ್ಲ ಹುಡುಕಿದ್ದ ಅವನರಿ ಮತ್ತೆ ಯಾವ್ಯಾವುದಕ್ಕೆ ಯಾವ್ಯಾವ ಔಷಧಿ ಅನ್ನೋದ ಸಹಿತ ಅವನ ಪುಸ್ತಕದಲ್ಲಿ ವಾಗ್ಭಟಾಚಾರ್ಯದ ಅದಕ್ಕಾಗಿ ಜೀವನದಲ್ಲಿ ಹಲವು ಜನರ ಉದ್ಧಾರದ ಸಲುವಾಗಿ ಮಾಡುವಂತಹ ಪೂಜೆ ಪುನಸ್ಕಾರಗಳು ಏನದಾವಲ್ಲ ಸಾತ್ವಿಕ ದೇವತೆಯಲ್ಲಿ ಅದಕ್ಕಾಗಿ ಸಿದ್ಧಾರ್ಥ ಸ್ವಾಮೀಜಿಯವರು 24 ತಾಸು ಇಲ್ಲೇ 24 ತಾಸು ಇಡೀ ವರ್ಷಾನುಗಟ್ಟಲೆ ಇಲ್ಲೇ ಬೀಜಾಕ್ಷರ ಮಂತ್ರವನ್ನು ಜಪ ಮಾಡ್ತಾ ಇದ್ದಿದ್ದ ಕಾರಣವಾಗಿನೇ ನಮ್ಮ ಹುಬ್ಬಳ್ಳಿಯ ಶ್ರೀಚಕ್ರರಿ ಶ್ರೀರಕ್ಷರಿ ಎಲ್ಲ ಏನು ಒಂದು ನದಿ ಇಲ್ಲ ಒಂದು ಜ್ಯೋತಿರ್ಲಿಂಗ ಇಲ್ಲ ಎದರ್ದೂ ಇಲ್ಲ ರೀ ಆದರೂ ಸಹಿತ ಹುಬ್ಬಳ್ಳಿ ಹೆಸರು ಎಲ್ಲ ಕಡೆ ಇದೆ ಯಾವುದರಿಂದ ಓಂ ನಮಃ ಶಿವಾಯ ಬೀಜ ಮಂತ್ರದಿಂದ ಅದಕ್ಕಾಗಿ ಬೀಜ ಮಂತ್ರವನ್ನು ಜಪ ಮಾಡಬೇಕ್ರಿ ಓಂಕಾರ ಸಮೇತವಾಗಿರುವಂತಹ ನಾವು ಭಗವಂತನ ನಾಮಸ್ಮರಣೆ ಮಾಡಿದ್ದೆ ಆದರೆ ಅದು ಸಾತ್ವಿಕ ದೇವತೆಯ ಪೂಜೆ ಆ ಸಾತ್ವಿಕದಿಂದ ನಮಗೆ ಸಾತ್ವಿಕ ಫಲಗಳು ಉಂಟಾಗುತ್ತವೆ ಮುಂದೆ ಹೇಳ್ತಾರೆ ಯಕ್ಷ ರಾಕ್ಷಸರನ್ನು ಪೂಜಿಸುವುದು ರಾಜಸಿಕ ಪೂಜೆ ರೀ ಅಂದರೆ ಹಣದ ಸಲುವಾಗಿರಿ ಲಕ್ಷ್ಮೀ ಸಹಿತ ರಾಜಸಿಕರಿ ಬೇಕು ಬೇಕು ಇಷ್ಟು ದಿನ ಆದರೂ ಸಹಿತ ಯಾರ ಲಕ್ಷ್ಮಿಗೆ ಸಾಕಂದಾರೆ ಸಾಕ್ರಿಪ್ಪ ಇಷ್ಟು ನೌಕರಿ ಮಾಡಿದ್ವಿ ಇಷ್ಟು ಸ್ಯಾಲ್ರಿ ಬಂತು ಇಷ್ಟು ಇದು ಬಂತು ಫುಲ್ ಸ್ಟಾಪ್ ಮುಂದೆ ಆಶ ಇಲ್ಲ ನೀ ಕೊಟ್ಟ ಭಾಗ್ಯ ಅತಿ ಆಯಿತು ಅನ್ನೋರಿಲ್ಲ ಇಲ್ಲ ರೀ 100 ಬಂದರೆ 1,000 ಬಂದರೆ 1,00,000 ಬಂದರೆ ಕೋಟಿ ಕೋಟಿ ಬಂದ 1,000 ಕೋಟಿ ಹಿಂಗರಿ ಮುಂದೆ ಅದನ್ನು ನಾನು ಬಳಸ್ತೇನೋ ಅದು ನನಗೆ ಉಪಯೋಗ ಆಗ್ತೈತೋ ಇಲ್ಲ ಅನ್ನೋದು ಗೊತ್ತಿಲ್ಲ ರೀ ಹಂಗೆ ಬೇಕು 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 ಎಲ್ಲಿದೆ ಎಲ್ಲ ಅದು ರಾಗ ಅಂತ ಹೇಳ್ತಾರೆ ಎಲ್ಲಿ ರಾಗ ಇದೆ ಅದು ರಾಜಸಿಕರಿ ಅದಕ್ಕಾಗಿ ಎಷ್ಟೋ ಜನರು ಯಕ್ಷರನ್ನು ಪೂಜಿಸುತ್ತಾರೆ ಯಕ್ಷಣಿ ದೇವತೆಗಳನ್ನು ಪೂಜಿಸ್ತಾರೆ ದೇವತೆಗಳು ಇದ್ದಾರೋ ಇಲ್ಲ ಅಂತೇಳಿ ಪ್ರಶ್ನೆ ಮಾಡಬೇಕಾಗಿಲ್ಲ ರೀ ದೇವತೆಗಳು ಎಲ್ಲ ಥರದ ದೇವತೆಗಳನ್ನು ಇದ್ದಾರೆ ನಮ್ಮ ಚರ್ಮ ಚಕ್ಷುಗಳಿಗೆ ಕಾಣಿಸಂಗಿಲ್ಲ ರೀ ಎಷ್ಟೋ ಎತ್ತರದ ಮೇಲೆ ನಿಂತ್ರೆ ಹುಬ್ಬಳ್ಳಿಯೊಳಗೆ ಜನ ಆಧಾರವೂ ಇಲ್ಲ ಅಂದಂಗೆ ಕಾಣಿಸ್ತಾರೆ ಹಾಗೆ ನಮ್ಮ ಬುದ್ಧಿನೂ ಕೂಡ ಅಲ್ಪ ಬುದ್ಧಿ ರೀ ಅದಕ್ಕಾಗಿ ನೀವು ಎಷ್ಟೆಷ್ಟು ಜಪ ತಪ ಧ್ಯಾನ ಧಾರಣ ಮಾಡುತ್ತಿರೋ ಹಾಗೆ ಆ ದೈವಾನುಗ್ರಹಗಳು ನಮ್ಮ ಮೇಲೆ ಪ್ರಭಾವ ಬೀಳ್ತಿರ್ತಾರೆ ಅದಕ್ಕಾಗಿ ಹೇಳ್ತಾರೆ ಅನ್ನ ಉಪಾಸನೆ ಮಾಡುವರು ಅತಿಥಿಯನ್ನು ಆರಾಧನೆ ಮಾಡಬೇಕು ಅಂತ ಹೇಳ್ತಾರೆ ದೇವತೆಗಳ ತಾಯಿ ಅನ್ನಪೂರ್ಣಾರಿ ಅದಿತಿ ದೇವಿ ಐಶ್ವರ್ಯ ಕಾಮಿ ಆಗಿದ್ದವನು ಪ್ರಚೇತಸ ನಿನಗೆ ಆರೋಗ್ಯ ಬೇಕಾಗಿದ್ದೆ ಆದ ಧನ್ವಂತರಿ ನಿನಗೆ ಸೌಂದರ್ಯ ಬೇಕಾಗಿದ್ದೆ ಆದರೆ ಗಂಧರ್ವರು ನಿನಗೆ ಒಂದೊಂದಕ್ಕೆ ಒಂದೊಂದು ದೇವತೆ ಆರಾಧನೆ ಇದೆ ಈ ರೀತಿ ನೀವು ಪೂಜಿಸಿದ್ದೆ ಆದರೆ ಇಂತಿಷ್ಟು ಜಪಗಳನ್ನು ಮಾಡಿದ್ದೆ ಆದರೆ ಅವ್ರ ಅನುಗ್ರಹ ಆಗ್ತದೆ ಅಂತ ಹೇಳ್ತಾರೆ ಅದು ಶ್ರದ್ಧೆಯಿಂದ ಮಾಡಿದ್ರೆ ಆಗ್ತೈತೆ ನಮ್ಮ ಶ್ರದ್ಧೆ ಇಲ್ಲ ಅಂದ್ರೆ ಆಗಂಗಿಲ್ಲ ಅಷ್ಟು ಅವರದ್ರಲ್ಲಿ ತನ್ಮಯ ಆಗಿರ್ತಾರೆ ಅಯಂ ಅದಕ್ಕಾಗಿ ಅಯಂ ಪುರುಷ ಶ್ರದ್ಧಾಮಯಂ ಪುರುಷ ಎಲ್ಲರಿಗೂ ಒಂದರ ಮೇಲೆ ಶ್ರದ್ಧೆ ಇದ್ದಾದರೆ ಇಲ್ಲಂತಿಲ್ಲ ಇಲ್ಲ ಶ್ರದ್ಧಾ ಇಲ್ಲದೆ ಇಲ್ಲದವರನೇ ಇಲ್ಲ ಎಲ್ಲರಿಗೂ ಶ್ರದ್ಧೆ ಇದೆ ಮುಂದೆ ಹೇಳ್ತಾರೆ ಪ್ರೇತ ಪಿಶಾಚಿ ಅಥವಾ
ಅಪಾಯಕಾರಿಯಾಗಿರುವಂತಹ ರಾಕ್ಷಸರನ್ನು ಆಹ್ವಾನಿಸುತ್ತಾರೆ. ಅವರು ತಾಮಸಿಕ ಪೂಜೆಗಳನ್ನು ಮಾಡುತ್ತಾರೆ, ರಕ್ತವನ್ನು ಹಾಕ್ತಾರೆ ಇದಕ್ಕೆ ಯಜ್ಞಗಳಲ್ಲಿ, ನರಬಲಿ ಕೊಡ್ತಾರೆ, ರಾಕ್ಷಸರನ್ನು ಪೂಜಿಸ್ತಾರೆ. ಅದಕ್ಕಾಗಿ ಗೋಣಪಾಲಕ ರಾಕ್ಷಸನನ್ನು ಆಹ್ವಾನ ಮಾಡಿದ್ದೆ ಆದರೆ ಆ ರಾಕ್ಷಸನು ನಿಮ್ಮ ಶತ್ರುಗಳನ್ನು ನಾಶ ಮಾಡ್ತಾನೆ ಅಂತ ಹೇಳ್ತಾರೆ. ಒಂದು ವೇಳೆ ನಿಮಗೆ ಅನ್ಯಾಯ ಮಾಡಿದ್ದೆ ಆದರೆ, ನೀವಾದರೂ ಸಹಿತ ಆ ರಾಕ್ಷಸನನ್ನು ಸ್ಮರಣ ಮಾಡಿದರೂ ಸಹಿತ ನಿಮ್ಮ ಅನ್ಯಾಯವಾಗಿ ಮಾಡಿದಿರ್ಬೇಕ್ರಿ. ಮತ್ತು ನೋಡಿ, ಜಲಸ್ಲಿಂದಲ್ಲ ನಿಮ್ಮ ನಮ್ದ ಇದ್ದಿದ್ದನ್ನು ಕಸ್ಕೊಂಡಿರ್ತಾರೆ. ನಾವು ಅವ್ರಿಗೇನೂ ಕೆಟ್ಟದಾಗಿ ಮಾಡದೇ ಇದ್ರು ಸಹ ಕೆಟ್ಟ ಮಾಡೋರು ಇರ್ತಾರೆ, ಇರ್ತಾರ್ರಿ. ಭಾರತದೊಳಗೆ ಇಂತಿಂತಹ ಪದ್ಧತಿ ಇಲ್ಲಂತಿಲ್ಲ, ಈಗೇನು ಲುಪ್ತ ಆಗಿದಾವಂತ ನಾವು ಅಂತೇವ್ರಿ. ಕೇರಳ ಹೋದಲ್ಲಿ ಅಲ್ಲೇ ತಂತ್ರವಿದ್ಯೆ ಮಾಟ ಮಂತ್ರ ಅಂತಾರಲ್ರಿ, ಅವು ಬೇಕಾದಷ್ಟು ಅದಾವಂತ. ನೀವು ಕಾಲಿಡಾಕ ಜಾಗ ಇರಂಗಿಲ್ಲಂತ್ರಿ ಅಮಾವಾಸ್ಯೆಗೆ ಅಥವಾ ಅವು ಗ್ರಹಣ ಕಾಲಕ್ಕೆಲ್ಲ ನೋಡಿದ್ರೆ ಇನ್ನೂ ಇದ್ದಾರೆ, ಆದರೆ ಅವನ್ನ ಅನುಸರಿಸೋರು ಇದ್ದಾರೆ. ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಂದಿದ್ದಕ್ಕೆ ಮಾತ್ರಕ್ಕೆ ಇಲ್ಲಂತೂ ಇಲ್ಲ, ಇದ್ದಾರೆ. ಅದಕ್ಕಾಗಿ ಇಲ್ಲಿ ಹೇಳ್ತಾರೆ, ಪ್ರೇತ ಪಿಶಾಚಿ ಅಥವಾ ಅಪಾಯಕಾರಿಯಾಗಿರುವಂತಹ ರಾತ್ರಿ ಹೊತ್ತು 12 ಗಂಟೆಗೆ ರೀ ಸತ್ತವ್ರಿಗೆ ಆಹ್ವಾನ ಮಾಡ್ತಾರೆ, ಸ್ಮಶಾನದಲ್ಲಿ ಪೂಜಿಸ್ತಾರೆ, ಏನೇನೋ ಮಾಡ್ತಾ ಇರ್ತಾರೆ. ಇಂಥದ್ದು ತಾಮಸಿಕ ಪೂಜೆ, ಆದರೆ ಅದರ ಮೇಲೆ ಶ್ರದ್ಧೆ ಇದೆ. ಅವರು ಇಂಥ ಪೂಜೆ ಮಾಡಿದ್ರು, ಇಂಥ ಇವ್ರು ರಾಜಕಾರಣಿಗಳೆಲ್ಲ ಮಾಡಿಸ್ತಾರಂತೆ ಅಂತವೆಲ್ಲ ದೊಡ್ಡ ದೊಡ್ಡ ಪೂಜೆ. ಇವ್ರದ್ದು ಆರಸು ಬರಬಾರ್ದು, ಇವ್ರು ಗೊಟ್ಟಕ್ಕನ್ಬೇಕು. ಎಷ್ಟು ಮಂದಿ, ಓ ಜಟ್ಲಿ ಗೊಟ್ಟಕ್ಕಂದ, ಅನಂತಕುಮಾರ್ ಗೊಟ್ಟಕ್ಕಂದ, ಇಂಥ ತಾಮಸಿಕ ಪೂಜೆಗಳನ್ನು ಮಾಡಿಸೋರು ಹೋದಾರ್ರಿ, ಎಷ್ಟು ಅಡ್ಡಾಡ್ತಾರೆ ನೋಡ್ರಿ. ಅವ್ರಿಗೂ ಅಂತಂಥ ಗುರುಗಳು ಇರ್ತಾರ್ರಿ ಹಿಂದೆ. ಅದಕ್ಕಾಗಿ ಪ್ರೇತ ಎಂದರೆ ಪ್ರೇತಾತ್ಮಗಳಿಗೆ ಎದಕ್ಕೆ ಪೂಜಿಸ್ತಾರೆ ಅಂತ ಹೇಳಿದರೆ, ಆ ಪ್ರೇತರು ತನ್ನ ಜೀವಿತ ಕಾಲದಲ್ಲಿ ಒಳ್ಳೆಯ ನಡತೆಯನ್ನು ಅನುಸರಿಸದೆ ಮರಣ ಹೊಂದಿರುವಂತಹ ವ್ಯಕ್ತಿಯ ಆತ್ಮ ರೀ. ಅದು ಮತ್ತೆ ಮುಂದೆ ಸಾಗುವುದಕ್ಕಿಂತ ಮುಂಚೆ ಕೆಲ ಕಾಲ ಅಸ್ತಿತ್ವದಲ್ಲಿರಬೇಕಾಗುತ್ತದೆ. ಆವಾಗ ವಾಮಾಚಾರವನ್ನು ಅನುಸರಿಸುವವರು ಮಾಟ ಮದ್ದನ್ನು ಪ್ರಯೋಗಿಸುವವರು ಅಂಥ ಜನರನ್ನು ಪೂಜಿಸುತ್ತಾರೆ. ಇಂಥ ಪೂಜೆಯನ್ನು ಅದು ತಾಮಸಿಕ ಪೂಜೆ ಅಂತ ಹೇಳ್ತಾರೆ. ಸುಸೈಡ್ ಮಾಡ್ಕೊಂಡಿರ್ತಾರೆ ನೋಡ್ರಿ ಅವ್ರು. ಅವ್ರಿಗೆ ಈಗ ನಾನು ನಮ್ದು ಪ್ರೆಸೆಂಟ್ ಜೀವನದಲ್ಲಿ ನಾ ಒಂದೊಂದು ದಿನದ ನನ್ನ ಕರ್ಮಗಳ ತಕ್ಕಂತೆ ನಂದು ಮುಂದಿನ ಜೀವನದ ಝೋಲ ಅಂದ್ರೆ ನನ್ನ ಶರೀರ ರೆಡಿ ಆಗ್ತಿರ್ತೈತಿ. ಅದಕ್ಕೆ ಅರ್ಧ ಮರ್ಧ ಸತ್ರ ಅರ್ಧ ಅಂಗಿ ಸಿಗ್ತೈತ್ರಿ ನಿಮಗೆ. ನೀವು ಪೂರ್ಣ ಜೀವನವನ್ನು ಜೀವಿಸಿದ್ದೆ ಆದರೆ ಅದು ಉಸಿರ ತಾನಾಗಿನ ಹೋಗ್ಬೇಕ್ರಿ. ಒಂದು ಉಸಿರ ಹೊರಗೆ ಹೋಗಿದ್ದು ಬರೀ ಒಂದು ಕ್ಷಣ ಇರ್ತೈತ್ರಿ. ಅದು ನಮ್ಮಲ್ಲಿ ಬರೀ 4 ಸೆಕೆಂಡ್ ಅಂತಾರ್ರಿ, ಹಂಗೆ ಒಂದು ನಿಮಿಷನೂ ಅಲ್ಲ ರೀ. ಒಂದು ಕ್ಷಣ ಹೋಗಿದ್ದ ಉಸಿರು ಒಂದು ಕ್ಷಣಕ್ಕೆ ಹೊರಗೆ ಹೋಗ್ತೈತ್ರಿ. ನೀವೇನಾದರೂ ಸೊಸೈಡ್ ಮಾಡ್ಕೊಂಡ್ರೆ ಅದು ಗಟ್ಟಿಯಾಗಿ ನಿಂತು ಅದು ವಾಯು ಇರ್ತೈತೆ ನೋಡ್ರಿ, ಅದು ಕೆಳಗೆ ಉಳಿತೈತೆ ಅಂತಲೂ ಹೇಳ್ತಾರೆ. ಅದು ವಾಯುವಿನಲ್ಲಿ ಅನೇಕ ವಾಸನೆ ಅಂತ ಹೇಳಿದ್ರೆ ಆಶೆ ಆಕಾಂಕ್ಷೆಗಳು ಅದರಲ್ಲಿ ಕೇಂದ್ರೀಕೃತ ಆಗಿರ್ತಾವೆ. ಮುಂದಿನ ಶರೀರ ಇನ್ನೂ ರೆಡಿ ಆಗಿರೋಂಗಿಲ್ಲ, ಈ ಶರೀರವನ್ನು ನಾಶ ಮಾಡ್ಕೊಂಡಿರ್ತಾರೆ. ಆದರೆ ಆ ವಾಸನಾ ಇರ್ತಾವೆ ನೋಡ್ರಿ, ಅವು ಅಡ್ಡಾಡ್ತಿರ್ತಾವಂತ. ಅದಕ್ಕೆ ಗಾಳಿ ಶಕ ಆಗೈತಿ. ನಮ್ಮ ಭಾರತ ಭಾಳ ಮುಂದುವರೆದಿದ್ದದ ರೀ ಖರೆ ಅಂದ್ರೆ. ಇದ್ರ ಬಗ್ಗೆ ಇನ್ನೂ ನಾವು ಜಿಜ್ಞಾಸೆ ಮಾಡ್ತಾ ಇಲ್ಲ ರೀ. ಇದಕ್ಕೆಲ್ಲ ನಮ್ಮ ಪುರಾಣಗಳಲ್ಲಿ ಮತ್ತು ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಒಂದು ಕಡೆ ಬರ್ತೈತ್ರಿ, ಆ ಯಾಜ್ಞವಲ್ಕ ಸಂವಾದದಲ್ಲಿ ಅವನಿಗೆ ಪ್ರೇತಾತ್ಮ ಒಬ್ಬರು ಶರೀರದೊಳಗೆ ಬಂದು ಅವನ ಕಡೆಯಿಂದ ಉತ್ತರವನ್ನು ಇಸ್ಕೋತೈತ್ರಿ. ಸಿದ್ಧಾರ್ಥ ಸ್ವಾಮೀಜಿ ಅವರು ಸಹಿತ ಇದನ್ನು ಪ್ರಯೋಗ ಮಾಡಿ ತೋರಿಸಿರುವಂತಹ ಅಧ್ಯಾಯಗಳನ್ನು ಅದಾವೆ. ಯಾರೋ ಒಬ್ಬನು ಬಂದಿರ್ತಾನೆ, ವಾದಕ್ಕೆ ಬಂದಿರ್ತಾನೆ, ಅವಾಗ ಸಿದ್ಧಾರ್ಥ ಸ್ವಾಮೀಜಿ ಅಂತಾನೆ, ಅಲ್ಲಿ ದನಾಕಾಯವನ್ನು ಇರ್ತಾನೆ, ಆ ದನಾಕಾಯವನ್ನು ಬಾರಪ್ಪ ಅಂತ ಹೇಳಿ ಕರೀತಾನೆ, ಅವನು ಬರ್ತಾನೆ, ಅವನಿಗೆ ಪಂಡಿತನ ಇದನ್ನು ಆತ್ಮ ಅದರೊಳಗೆ ಹೋಗಿ ಅದು ಸಂವಾದ ಮಾಡಿ ಎಲ್ಲ ಎದುರಾಳಿಗೆ ಸೋಲಿಸಿ
ಮರ್ತು ಹೋಗ್ತಾನ ಏನು ನೆನಪಿರಂಗಿಲ್ಲ ರೀ ಏನು ನಿರಕುಕ್ಷಿ ಆಗಿರುವಂತಹ ಒಬ್ಬ ವ್ಯಕ್ತಿಯಲ್ಲಿಯೂ ಕೂಡ ಆ ಆತ್ಮ ಅಂದರೆ ಸೂಕ್ಷ್ಮ ಶರೀರ ಪ್ರವೇಶ ಆಗಲಿಕ್ಕೆ ಸಾಧ್ಯದ ಅಂತೇಳಿ ತೋರಿಸ್ತೈತ್ರಿ ಶಾಕುಂತಲ ಅಂಥೇಳಿ ಒಂದು ಇದು ಕಾದಂಬರಿ ಇತ್ತು ರೀ ವಿಷ್ಣುವರ್ಧನ್ ಅಂದರೆ ಹೊಯ್ಸಳಾರಿ ಅವು ಎಲ್ಲ ಕಟ್ಸಿದ್ದ ವಿಷ್ಣುವರ್ಧನ್ ರೀ ಭಾರತೀ ಗಂಡ ಅಲ್ರಿ ಮತ್ತೆ ಸಿನಿಮಾ ವಿಷ್ಣುವರ್ಧನ್ ಅಲ್ರಿ ವಿಷ್ಣುವರ್ಧನ್ ರಾಜ ರೀ ಅವನ ಹೆಂಡತಿ ಶಾಂತಲ ಶಾಂತಲ ಸಕಲ ವಿದ್ಯೆ ಪಾರಂಗತ ಇರ್ತ ಆಕೆ ಇನ್ನೊಬ್ಬಕಿಂದ ಏನಂತಾರ್ರಿ ಎರಡನೇ ಹೆಂಡತಿ ರಾಜನ ಎರಡನೇ ಹೆಂಡತಿ ಲಕ್ಷ್ಮೀ ಇರ್ತ ಈಕೆ ಶಕುಂತ ಶಾಂತಲ ಗುಡ್ಡ ಹತ್ತಕ್ಕೆ ಹೋಗಿ ಮ್ಯಾಲಿಂದ ಬಿದ್ದುಬಿಡ್ತಾಳ್ರಿ ಈ ಶರೀರ ನಷ್ಟ ಆಗ್ಬಿಡ್ತೈತ್ರಿ ಆದ್ರಕ್ಕಿನ ಸೂಕ್ಷ್ಮ ಶರೀರ ಅಷ್ಟು ಪವರ್ ಇರ್ತೈತಿ ಅಕ್ಕಿ ಆ ಇನ್ನೊಬ್ಬ ಏನು ಸೌತನ್ ಅಂತೀವ್ರಿ ನಾವು ಏನಂತೀರಿ ನೀವು ಸೌತಿ ಹಾಂ ಸೌತಿ ಶರೀರ ಪ್ರವೇಶ ಆಗ್ತಾ ಆಕಿಗೆ ಏನೂ ಬರ್ತಿರಂಗಿಲ್ಲ ರೀ ಡಾನ್ಸ್ ಬರ್ತಿರಂಗಿಲ್ಲ ಏನಿಲ್ಲ ಈಕಿ ಶಾಂತಲ ಭರತನಾಟ್ಯನ ಮಾಡ್ತಿರ್ತಾಳೆ ಈಕಿ ಸತ್ತ ನಂತರ ಅಕ್ಕಿ ಮಾಡಕ್ಕೆ ಶುರು ಮಾಡ್ತಾರೆ ಅಕ್ಕಿ ಹಂಗ ಸ್ಟೈಲ್ ಹಂಗೆ ಮಾತಾಡೋದು ಆಕಿದ ಏನೇನು ಹಾಬಿ ಇದ್ದು ಆಕಿನ ದಿನಚರಿ ಇಕ್ಕಿ ಮಾಡಕ್ಕೆ ಶುರು ಮಾಡ್ತಾಳೆ ಹಿಂಗೆ ಹಂಗಾತು ಅಂತೇಳಿ ಅದಕ್ಕೆ ಪ್ರಶ್ನೆ ಉಂಟಾಗ್ತೈತಿ ಅವಾಗ ಅವಳು ರಾಜಗುರು ಬಂದು ಹೇಳ್ತಾರೆ ಈಕಿನ ಈಕಿನ ಶರೀರದಲ್ಲಿ ಅವಳು ಪ್ರವೇಶ ಆಗಿದ್ದಾಳೆ ಅಂತ ಹೇಳ್ತಾರೆ ಅವಾಗ ಅದು ಹ್ಯಾಂಗೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾರ್ರಿ ಅಂದರೆ ಶರೀರ ಅಂತ ಹೇಳಿದ್ರೆ ಇದಮ್ ಮನೆ ಇದ್ದಂಗ್ರಿ ಇದು ಈ ಮನೆಯಲ್ಲಿ ಒಬ್ಬರು ಇರಬಹುದು ನನ್ನ ಮನೆಯಲ್ಲಿ ನಾನು ಆಳ್ತೇನೆ ಆದರೆ ಒಬ್ಬರು ಮನೆಯೊಳಗೆ ಇನ್ನೊಬ್ರು ಹೋಗಕ್ಕೆ ಬರಂಗಿಲ್ಲ ರೀ ಆದರೆ ಆ ಮನೆ ಮಾಲಕ ಏನಾದರೂ ಭಾರಿ ಮೆತ್ತಗೆದ್ರು ಅಥವಾ ಅವರು ನಿಮಗೆ ಸಹಕರಿಸಿ ನಿಮಗೆ ಇರಲಿಕ್ಕೆ ಕೊಟ್ಟರೆ ನಾವು ಇನ್ನೊಬ್ಬರ ಮನೆಯಾಗ ಇರಕ್ಕೆ ಸಾಧ್ಯದ ರೀ ಹಾಗೆ ಆ ಲಕ್ಷ್ಮೀ ಸ್ವಭಾವ ಭಾಳ ಸೌಮ್ಯ ಇರ್ತೈತಿ ಮತ್ತು ಅಕ್ಕಿ ಬಂದರೂ ಸಹಿತ ಅದಕ್ಕೆ ವಿರೋಧ ಮಾಡಂಗಿಲ್ಲ ರೀ ಆವಾಗ ಆ ಸೂಕ್ಷ್ಮ ಶರೀರದ ಎಲ್ಲ ವಾಸನೆಗಳು ಈ ಶರೀರದಿಂದ ಪ್ರಕಟ ಆಗ್ತಾವ ಅಂತಲೂ ಹೇಳ್ತಾರೆ ಇದು ಎದರಲಿಂದ ಅಂತ ಹೇಳಿದರೆ ಹೇಳ್ತಾರೆ ಇದು ಒಂದು ತಾಮಸಿಕದ ಒಂದು ಶಕ್ತಿ ಇದೆ ಕುಚುಬಿ ಹೋ ಸಕ್ತಾಯೆ ಅದಕ್ಕಾಗಿ ನಾವೆಲ್ಲ ಸಾಧು ಸಂತರ ಒಂದು ಚರಿತ್ರೆಯನ್ನು ಓದುವಾಗ ಒಂದು ಯಾವುದ್ರ ಒಂದು ಅಧ್ಯಾಯದೊಳಗೆ ಇರ್ತಾವ್ರಿ ಅಂತ ಇದ್ರೂ ಇರಬಹುದು ಅಂದರೆ ನಮಗೆ ಗೊತ್ತಿಲ್ಲ ಅಂದಿದ್ದ ಮಾತ್ರಕ್ಕೆ ಇಲ್ಲ ಅನ್ನಕ್ಕೂ ಬರಂಗಿಲ್ಲ ನೋಡ್ರಿ ಅನುಭವಕ್ಕೆ ಯಾರು ಬಂದಿರ್ತೈತಿ ಅವ್ರು ಹೇಳ್ತಾರೆ ಹೇಳಿದ್ದಕ್ಕೆ ಅದು ಸತ್ಯ ಅಂತ ಅನ್ನಕ್ಕೂ ಬರಂಗಿಲ್ಲ ರೀ ಮತ್ತೆ ಸತ್ಯನೂ ಇಲ್ಲ ಮಿಥ್ಯನೂ ಅಲ್ಲ ಅದು ಏನಪ್ಪ ಅಂದ್ರೆ ಅನಿರ್ವಾಚ್ಯ ಅದರ ಬಗ್ಗೆ ಮಾತಾಡುವಂಗನೇ ಇಲ್ಲ ಅದಕ್ಕಾಗಿ ಮುಂದೆ ಹೇಳ್ತಾರೆ ಈ ಸಾಮಾನ್ಯ ಜನರು ಪ್ರೇತ ಭೂತಗಳನ್ನು ಆಹ್ವಾನ ಮಾಡ್ತಾರೆ ಮಾಡಿ ಅವರನ್ನು ದುರುಪಯೋಗಪಡಿಸ್ಕೋತಾರೆ ಅಂತ ಹೇಳ್ತಾರೆ ನಾವು ಶತ್ರು ಸಹಿತ ಒಮ್ಮಿಗ್ಲೇನ ನಾವು ಪರಲೋಕವಾಸಿ ಆಗಂಗಿಲ್ಲ ಅಂತಲೂ ಹೇಳ್ತಾರೆ ಈ ಶರೀರ ಅಷ್ಟ ನಷ್ಟ ಆಗಿರ್ತೈತ್ರಿ ಈ ಶರೀರದ ಇದು ಸ್ಪಂದನ ನಿಂತಿರ್ತೈತ್ರಿ ಆದರೆ ಅದರಲ್ಲಿರುವಂತಹ ವಾಯು ಅದಲ್ರಿ ಕಣ ಕಣ ಕಣದಿಂದಲೂ ಅದು ಶೇಖರಣೆ ಆಗಿ ಅದು ನಮ್ಗೆ ಎಲ್ಲರಿಗೂ ನೋಡ್ತಿರ್ತಾರಂತ್ರಿ ಅವರು ಅದಕ್ಕಾಗಿ ಯಾವಾಗಲೂ ನೀವು ಭಗವದ್ಗೀತಾ ಕೇಳಿಲ್ಲ ಅವ್ರ ಪುರಾಣ ಕೇಳಿಲ್ಲ ಅಂದರೂ ಸಹಿತ ಆ ಪ್ರೇತಾತ್ಮದ ಸಲುವಾಗಿ ಮನೆಯೊಳಗೆ ಗರುಡ ಪುರಾಣ ಓದಿಸ್ತಾರೆ ಮತ್ತು ಕಠೋಪನಿಷತ್ ಓದಿಸ್ತಾರೆ ಭಗವದ್ಗೀತಾ ಓದಿಸ್ತಾರೆ ಮನೆಯಲ್ಲಿ ದೀಪವನ್ನು ಇಟ್ಟದಕ್ಕೆ ಒಂದು ಸಾಕ್ಷಿ ಇಟ್ಟಿರ್ತಾರೆ 13 ದಿನ ಆದಮೇಲೆ ಎಲ್ಲರೂ ನಕ್ಕೋಂತ ಊಟ ಮಾಡೋದು ನೋಡಿ ಇವ್ರು ನಂದೇನು ಹತ್ತಿಲ್ ಬೀಳಂತೇಳಿ ಯಾವಾಗ ಜಾಗ ಬಿಡ್ತಿರ್ತಂತ್ರಿ ಅದು ಭಾಳ ಅಳ್ಬ್ಯಾಡ್ರಿ ಭಾಳ ಇದಕ್ಕೆ ಅಳ್ಬ್ಯಾಡ್ರಿ ಅಂತ ಹತ್ರ ಇಲ್ಲೇ ಇರ್ತಾರೆ ನೋಡ್ರಿ ಅವ್ರು ಅಂತೇಳಿ ಅಳ್ಬ್ಯಾಡ್ರಿ ಅಂತಾರ್ರಿ ನಿಮಗೆ ನೀವು ಅವ್ರದ್ದು ಚಿಂತೆ ಬಿಟ್ರೆ ಅವ್ರ ಪಾಪ ಅಯ್ಯೋ ಭಾಳ ಅಳಾಕತ್ತಿಲ್ ಬಿಡು ಅಂತೇಳಿ ಹೋಗ್ತಾರ್ರಿ ಇಲ್ಲಂದ್ರೆ ಭಾಳ ಅಳಾಕತ್ತಾರ ತಡಿ ಅಂತೇಳಿ ಹೋಗ್ಲಿಲ್ಲ ಅಂದ್ರೆ ಆ ಭಾಗವತದೊಳಗೂ ಸಹಿತ್ರಿ ಯಾರ್ರಿ ಅಮ್ಮ ಗೋಕರ್ಣ ಮತ್ತೊಬ್ಬನ ಇರ್ತಾನಲ್ಲ ದುಷ್ಟಿರ್ತಾನಲ್ಲ ಗೋಕರ್ಣ ಮತ್ತೊಬ್ಬನ ಇರ್ತಾನ್ರಿ ಅವ್ನು ಪ್ರೇತಾತ್ಮ ಆಗಿರ್ತಾನ್ರಿ ಯಾವಾಗ ಅವನು ಆ ಬೊಂಬು ಇರ್ತೈತಲ್ರಿ ಬಿದಿರಿಂದ ಬೊಂಬು ಇರ್ತೈತಲ್ರಿ ಅದ್ರಾಗ ಅವ್ನು ಪ್ರವೇಶ ಮಾಡ್ತಾನೆ ಗಾಳಿ ಯಾವಾಗೂ ಅಡ್ಡಾಡ್ತೈತಲ್ರಿ ಆ ಬೊಂಬುದೊಳಗೆ ಅವ್ನು ಸೂಕ್ಷ್ಮ ಶರೀರ ಹೋಗಿ ಕೂಡ್ತೈತ್ರಿ 7 ದಿನ ತನಕ ಆ ಭಾಗವತ್ ಕೇಳಿದ ಮೇಲೆ ಮುಕ್ತ ಆಗ್ತಾನಂಥೇಳಿ ಏನೇನೋ ಒಂದು ವಿಚಿತ್ರನೂ ವಿಚಿತ್ರ ಆದರೂ ಸತ್ಯ ಇರ್ತಾವ್ರಿ ಇವೆಲ್ಲ ಅದಕ್ಕಾಗಿ ಭಗವಂತ ಹೇಳ್ತಾನೆ ಹಿಂಗೂ ಮಾಡೋರು ಇರ್ತಾರೆ ತಾಮಸಿಕ ಪೂಜಾರಿ ತಾಮಸಿಕ ಶ್ರದ್ಧಾರಿ ಇದರ ಬಗ್ಗೆನೇ ಭಾರಿ ಜಿಜ್ಞಾಸೆ ಮಾಡೋಕ್ಕೆ ಹೋಗ್ಬೇಡ್ರಿ ಮತ್ತೆ ಇಲ್ಲೇ ಮರೆತು ಹೋಗ್ಬೇಡ್ರಿ
ತಾಮಸಿಕದ್ದು ಬೇಡವೇ ಬೇಡ. ನಾವು ಸಾತ್ವಿಕದ ಪೂಜೆ ಆರಾಧನೆ ಮಾಡೋಣ. ಎದಕ್ಕಂತ ಹೇಳಿದ್ರೆ ಸಾತ್ವಿಕ ಶಕ್ತಿ ಯಾವಾಗಲೂ ನಮಗೆ ಉದ್ಧಾರದ ಮಾರ್ಗಕ್ಕೆ ಕರೆದುಕೊಂಡು ಹೋಗ್ತೈತಿ. ಇದು ತಾಮಸಿಕದಲ್ಲರಿ ಅಂಧಕಾರ ಲೋಕ ಅಂಧೇನ ಅಂಧಕಾರಕ್ಕೆ ತಗೊಂಡು ಹೋಗ್ತೈತಿ. ಅದಕ್ಕಾಗಿ ಮುಂದಿನ ಶ್ಲೋಕ ಇನ್ನೂ ಸುಂದರವಾಗಿದೆ. ಈ ಮುಂದಿನ ಶ್ಲೋಕದಲ್ಲಿ ಅವರು ಹೇಳ್ತಾರೆ, ಅಶಾಸ್ತ್ರ ವಿಹಿತಂ ಘೋರಂ ತಪ್ಪೆಂತೆ ಏತಪೋಜನಾ ದಂಭ ಅಹಂಕಾರ ಸಂಯುಕ್ತ ಕಾಮ ರಾಗ ಬಲಾನ್ವಿತ. ಅದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಶಾಸ್ತ್ರವಿಹಿತವಾದದ್ದು ಘೋರ ಕರ್ಮ ಇದ್ದಂತಹ ಕರ್ಮವನ್ನು ಮಾಡ್ತಾರೆ. ಅದರಲ್ಲಿ ನೀವು ಪೂಜೆ ಪುನಸ್ಕಾರ ಮಾಡಿದ್ರು ಸಹಿತ ಮಾಡ್ತಾ ಇದ್ದೀರ ಅನ್ನೋದು ಏನೋ ಕಾಣಿಸ್ತೈತ್ರಿ. ಆದ್ರದಲ್ಲಿ ದಂಭದ ಅಹಂಕಾರ ಸಂಯುಕ್ತ ದಂಭ ಮತ್ತು ಅಹಂಕಾರಯುಕ್ತ ಕಾಮ ಮತ್ತು ರಾಗ ಇರುವಂತಹ ಪೂಜೆಯನ್ನು ಮಾಡಿದರೆ ನೀವು ಮಾಡೋದೇನೋ ಚಲೋ ಮಾಡಾಕತ್ತೀರಿ, ಆದರೆ ಹಿಂದಿನ ಭಾವನೆಯಿಂದ ಅದು ತಾಮಸಿಕ ಆಗ್ಬಿಡ್ತೈತ್ರಿ. ಅದಕ್ಕಾಗಿ ಇನ್ನೂ ಸುಂದರವಾದ ಶ್ಲೋಕಗಳಿದ್ದಾವೆ. ನಾ ಮುಂದಿನ ಸಲ ಬಂದಾಗ ಮತ್ತೆ ನಾವು ಈ ಶ್ಲೋಕದಿಂದ ಮುಂದುವರೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪೇಭ್ಯಃ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಹರಿ ಓ.